to see the audience which we have been longing for from the past 2 years. So her heart felt happy. I once again welcome you all to the 22nd annual day celebrations. We have in store for you a fun-filled evening packed with entertainment. Acme School Annual Day is the one which that showcases the inner talent of every child. It is a wonderful platform to witness how their ward is being groomed in school. It is a day where every child would like to tell their parents that they are talented buddies. Dear audience, without further ado, let's begin today's program with an invocation song followed by lighting the lamp. To start with, may we all rise and be one in mind, body, and spirit as we praise and thank our Almighty for all His graces and blessings. We request all the dignitaries to join to light the ceremonial lamp. शरीरं सुरूपं तथा वा कलत्रं यशश्चारुचित्रं धनं मेरुतुल्यं मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम् कलत्रं धनं पुत्रपौत्रादि सर्वं गृहं बान्धवा सर्वमेतद्धि जातं मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम् षडङ्गादिवेदो मुखे शास्त्रविद्या कवित्वादिगद्यं सुपद्यं करोति मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम् विदेशेषु मान्यः स्वदेशेषु धन्यः सदाचारवृत्तेषु मत्तो न चान्यः मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम् क्षमामण्डले भूपभूपालवृन्दे सदा सेवितं यस्य पादारविन्दं मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम् गुरोरष्टकं यत्पठेत् पुण्यदेहि यतिर्भूपतिर्ब्रह्मचारी च गेहि लभेद्वाञ्छितार्थं परब्रह्मसंज्ञं गुरोरुक्तवाक्ये मनो यस्य लग्नं गुरोरुक्तवाक्ये मनो यस्य लग्नं गुरोरुक्तवाक्ये मनो यस्य लग्नम् ओ Words of welcome fill one's heart with joy. To give a red carpet welcome to everyone assembled here, we request our principal to welcome the gathering. Good evening, everybody. It gives me immense pleasure to have this gathering here to celebrate the Acme School's 22nd annual day, a celebration long overdue. Today is a celebration of our dear children and their achievements in the year going by. This year has indeed been a roller coaster. It has been a year full of opportunities for learning and sharing knowledge and enjoyment with friends and teachers. What a lovely way to end the year by celebrating its greatness with all near and dear. We welcome you all to this celebration. A warm welcome to our chief guest and the guest of honor today. Dr. Ravish, our chief guest, is a well-known and respected citizen of the city. He is currently leading the Department of Psychiatry at the Medical College of Mysore.
People struggle hard to become graduates in life, and it's a dream for many. But Dr. Ravish has 13 of them, and that too in different fields, which go to prove his zest for knowledge. He carries with him this wealth of knowledge and uses it for the betterment of the society. We are honored that you could be part of our celebration today. We welcome you. A warm welcome to a guest of honor for today's function, Rotarian Dwaraknath Ji. He's a well-known businessman. He's also an active member of Rotary Mysore Southeast Charitable Trust and involved in many acts of philanthropy. He's also a writer and has written many books. He is into numismatic and philatelic, that's collection of coins and stamps. He's a founder of Mysore Philatelic and Numismatic Society. We have had the pleasure of accounting with him since 2013, when he was the chairman of Rotary Southeast Charitable Trust. And from then, Acme School joined hands with the Rotary Southeast Charitable Trust for the improvement of the school and its contribution to the society. It has been a special journey till now. We thank you for your constant support and well wishes for the school. A hearty welcome to you, sir. A warm welcome to the chairman of Rotary Mysore Southeast Charitable Trust, Rotarian Sharad Kumar, who is ever supportive and encouraging towards the betterment of our institution. We also welcome Rotarian Venkateshwar Rao. We welcome Rotarian Mohan, the president of Rotary Club of Mysore Southeast. Welcome all the Rotarians present here. A hearty welcome to the members of Kamala Ranjit Educational Society and to the alumni of our institute who are being honored in today's function and their supporting parents. We welcome you back. The Acme School has come a long way in 22 years. Both in infrastructure and in the education we impart. However, through these years, we have stuck to our motto of strive for excellence. We hope to instill this in each and every child so that they can give their best in whatever they do. I take this opportunity to thank the teachers who are constantly by the side of our children and help them discover their potential. We also thank our non-teaching staff for their never-ending support. We welcome dear parents and thank you for your continued support and for entrusting us with your children's education. We assure you that their holistic well-being has and will always remain a priority. Well, I shall not keep you waiting any longer and leave the stage that will be filled with colors and exuberance to entertain us. Thank you. Just to go over our achievements, this annual report provides highlights of the year. Now we request our headmistress, Mrs. Sridevi, to present the annual report. A warm good evening, ladies and gentlemen. I have great pleasure in presenting to you the school annual report. The annual report showcases the achievements and glories of our school, but also makes us think deeply about our shortcomings. The 2 years of gap in the academics for students due to pandemic is a challenging task to the parents, teachers, and students. After a gap of 2 years, the children were back to school.
The school started for grade 10 from 4th May 2022, for grade 1 to 9 from 19th May 2022, and for the kindergartens from 23rd May 2022. It is the teacher that makes the change. The ACME school began the academic year with the teacher's enrichment program. So our teachers had workshop to update their knowledge for professional development and to prepare the students for the future. The resource persons, Sri Nagaraju KL, retired, Assistant Commissioner, Kendriya Vidyalaya Sangathan, Sri Bomme Gowda, retired BEO, and Rotarian C. Sharath Kumar conducted workshops on different aspects. Regular staff meetings are conducted to evaluate our quality of performance and plans for the future innovative methods of teaching. The ACME school strives for excellence in everything it does. Excellence is our expectation too. We always been committed to create a friendly environment in the school which helps the young children to blossom. Apart from preparing the children for academic challenges, we do encourage the children and focus them to learn co-curricular activities like yoga, karate, and dance. We have introduced robotic classes for class 6 to 9 from this present academic year, as we are in digital era now. The objective of Scouts and Guides is to teach dedication, service, and discipline at a young age. We are proud to say that we have 65 students in Scouts and Guides. Investiture ceremony was held in the month of July 2022, and responsibilities were given to the elected students to develop the leadership qualities. In the month of July 2022, installation ceremony of Rotary Interact Club was held. Color concept days. The ACME kindergartners celebrate different color concepts. Color concept days are celebrated to create awareness in the children on the different colors. The kindergartners also celebrate Shapes Day, Fruits Day, Vegetables Day, along with religious festivals with divine message and entertainment. Celebrations. Our school celebrates all the national festivals like Independence Day, Republic Day, Teachers Day, Gandhi Jayanti, Karnataka Rajyotsava, Children's Day with great respect and devotion to the country and the countrymen. The school celebrated World Environment Day with the theme Soil. As a part of Save Soil movement, Isha Foundation homeschool students have taken it upon themselves to motivate 10 million children to appeal to the Prime Minister to bring about policy changes that will help the reverse soil deterioration. A representative from Isha Foundation visited our school, and our school students also participated in the Save Soil movement. It is great honor for us to have had Padma Shri Nadoja Srimati Salumarada Timmakka in the month of July 2022. In the memory of Srimati Salumarada Timmakka's visit to our school, she has planted a sapling in our school premises, and also the whole school was provided with saplings as part of the program to grow more trees, which is the pet project of Srimati Salumarada Timmakka. Sports and games. Physical activities keep the mind fresh. When the students are physically fit, they will achieve more academically. Sports and games develop a sense of friendliness among the children and also build the team spirit. In inter-school competitions held by the Department of Public Instructions, our students made the school proud by bagging prizes in athletics and group events, coco and throwball. The ACME school high school girls have made us proud by getting overall championship in athletics. The winners are under 14 boys and girls athletic events,
Chinmayi Raghukumar of grade 6th has won first place in 100 meters. Chaitanya KM of 7th grade has won second place in 600 meters. Chaitanya P of 6th grade has won third place in 400 meters. Sarala G of grade 7th has won third place in discus throw. Yash Bhimaya of 7th standard has won second place in 400 meters. Ganav of 6th has won third place in discus throw. Gagan of 6th standard, Yash Bhimaya of 7th standard, Jeevan of 6th standard and Basava Prabhu of 6th standard, they have won second place in 4x100 meters relay. Under 17 boys and girls athletic events, Sneha M of class 10th has got first place in 1500 meters. Yashashwini BG of 10th standard, she won second place in 800 meters. Inchara MV of 9th grade, she won second place in discus throw, shot put and javelin throw. Gautam of grade 9 has got first place in high jump. Rudresh of 9th grade got first place in discus throw. Ravi Kumar of grade 10th, Tejasvi Satyam of grade 10th, Gautam of grade 9th and Chetan M of grade 8th have won second place in 4x100 meters relay. In Coco, boys got second place at zonal level, and whereas in throwball, the girls got first place at zonal level. Inchara MV and Gautam were qualified for the district level meet too. The school takes immense pleasure to announce that Sneha M of grade 10th has won second place in national level fencing competition, which was held at Kanyakumari in the year 2020-21. And she also secured second place in national level gymnastics. Competitions. In Pratibha Karanji competition, Master Lohit of 8th standard won first place in drawing and Panchami of class 7th has got third place in recitation. A national level art competition, Rangotsav, our students from grade 1 to 10 have taken part in the coloring, collage making and handwriting and won several prizes. Discovery Super League powered by Baiju's conducted online competitions and Chetan Arvind of grade 5, Ujwala C of grade 7 and Priyanka R of grade 10th have won prizes. Our students have also taken up on Olympiad exam and Brainathon competitive exams. Results are yet to be announced. Visits. Mrs. Chitra, Chief Nutritionist from Sigma Hospital, Mysore, visited our school on account of Nutrition Week in the month of September 2022 and explained the importance of nutritious food and good food habits to our students. On account of National Doctors' Day, Dr. Sriram, a pediatrician, visited our school and interacted with the children. Refractionist Sri Mohan, retired, had visited our school and students underwent free eye checkup and he provided free spectacles for all the students who have problem with eyesight. Dr. Rashmi, a family physician, visited our school and had interaction with the 6th to 10th standard girl students about good touch, bad touch and personal hygiene, which was conducted by Mysore Club of Southeast Mysore. A team from JSS Hospital, Mysore, conducted respiratory checkup for the students, which was conducted by Rotary Club of Mysore, Southeast Mysore. Dr. Rajeshwari Madappa, Chief Pediatrician at Sigma Hospital, Mysore, and Dr. Shivu, Pediatrician, had an interaction with the parents and students about adolescent health. The theme for International Day of Yoga 2022 is Yoga for Humanity. Yoga is universal, which can be practiced by anyone irrespective of age, gender, culture, and nationality.
Yoga is a powerful tool for individuals to improve both mental and physical health. Our high school students have participated in International Day of Yoga at Palace Grounds, Mysore, and the remaining students performed at school. Students of 8th, 9th and 10th grades have participated in Prabhat Feri on 12th December 2022 on account of 75 years of independence. Seminars and motivational sessions for the students. Mr. Rakesh Nath is an engineer turned astrophysicist based in Belgium who works with data from telescopes around the world to detect planets around other solar systems. He delivered an introductory talk on astrophysics to our students of grade 9th and 10th. Our school had arranged 3D science show on astronomy conducted by Mr. Satish from Aryabhatta Mobile Planetarium in collaboration with Mr. Santosh Kumar of Mysore Science Foundation. Students from LKG to 10th had a never-before exciting experience of traveling in space. Dr. C. Sharad Kumar had interaction with our grade 10 students and guided the tips to excel. Resource person Sri Nagaraju had advised our grade 10 students on how to focus on exams. The discipline of origami or paper folding has received a considerable amount of mathematical study. Sri Muralidhar, retired headmaster, has practically taught our 9th and 10th standard students the art of mathematical origami. Trips and tours take the students to the world beyond the class. A school trip is a memorable event in students' life. Our kindergartners were taken to Planet Earth Aquarium, primary students to Kodagu, and high school students to Udupi and Murudeshwar. Our class 10 students have visited Dr. Sharad Kumar's Rajeshwari farm on an educational trip and learnt about solar energy, farm pond, drip irrigation, and multi-purpose pond. 12 of our high school students from Interact Club have attended a seminar, Focus 2022, which was conducted by Rotary Mysore North. Grade 10 students have visited CFTRA Mysuru. They gained knowledge of identifying food adulteration and food preservation and about modern technology on the open day of CFTRA. Let me ensure that even though our students engage themselves in various co-curricular and life skill activities, main priority is given to the academic performance. Unit tests, assignments, project works, and end of the term exams, remedial classes for class 10 have kept the students busy themselves throughout the year. We are proud to report that our class 10 students have brought laurels to the school by their excellent results, as always 100% pass for the academic year 2021-22. We appreciate and congratulate the combined efforts of the teachers, students and parents. I thank the Almighty for all the blessings throughout these years. I render my thanks to the principal, secretary, management, our teaching and non-teaching staff, students and parents who have been with us in all our activities with maximum support and cooperation. With this, I conclude the annual report. Thank you. Jai Hind. ಎಲ್ಲರಿಗೂ ಮುಸ್ಸಂಜೆಯ ನಮನಗಳು. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ವಂದಿಸುತ್ತಾ, ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಇವತ್ತು ಒಂದೊಳ್ಳೆ ವ್ಯಕ್ತಿತ್ವವನ್ನು ನಿಮಗೆ ಪರಿಚಯಿಸಲು ಹರ್ಷಿಸುತ್ತೇನೆ. ಶ್ರೀಯುತ ದ್ವಾರಕನಾಥ್ ಸರ್ ಅವರು 3/9/1937 ಮೈಸೂರಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿ ಮತ್ತು ಸರಸ್ವತಿ ದಂಪತಿಗಳಿಗೆ 5ನೇ ಮಗನಾಗಿ ಜನಿಸಿದರು. ಇವರು ಬಾಲ್ಯ ವಿದ್ಯಾಭ್ಯಾಸದಿಂದ ಪದವಿಯ ತನಕ ಓದಿದ್ದು ಮೈಸೂರಿನಲ್ಲಿ. ನಂತರ
ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ಪಡೆದು ತಂದೆಯವರಾದ ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿಯವರು ಕೆಆರ್ ಸರ್ಕಲ್ನಲ್ಲಿ ಶ್ರೀನಿವಾಸ ಸ್ಟೋರ್ಸ್ ಎಂಬ ದಿನಸಿ ಅಂಗಡಿ ಸಂಸ್ಥಾಪಿಸಿದರು. ಆ ಸಮಯದಲ್ಲಿ ಅಂಗಡಿ ಅತ್ಯುನ್ನತ ಗುಣಮಟ್ಟದ ದಿನಸಿಗಳಿಗೆ ಪ್ರಾಮಾಣಿಕತೆಗೆ ಹೆಸರಾಗಿತ್ತು. ಇಲ್ಲಿನ ಸಾಮಾನುಗಳು ಮೈಸೂರಿನ ಅರಮನೆಗಳಿಗೆ, ಪ್ರಸಿದ್ಧ ಹೋಟೆಲ್ಗಳಿಗೆ, ಜನಸಾಮಾನ್ಯರಿಗೆ ಪೂರೈಕೆ ಆಗುತ್ತಿದ್ದವು. ನಂತರ ಹೋಲ್ಸೇಲ್ ಮೂಲಕ ಇತರರಿಗೆ ವಿತರಿಸಿ ಗ್ಲ್ಯಾಮರಸ್ ಅಂಗಡಿಯಾಗಿ ಪರಿವರ್ತನೆಗೊಂಡಿತ್ತು. ಇವರ ಸೇವಾ ಮನೋಭಾವ ಮತ್ತು ತಮ್ಮ ವ್ಯಾಪಾರ ವಹಿವಾಟು ಆರ್ಥಿಕ ಲಾಭಕ್ಕಿಂತ ಅಸಹಾಯಕ ವ್ಯಕ್ತಿಯೊಬ್ಬನಿಗೆ ಮತ್ತು ರೋಗಿಗೆ ಸಿಗುವ ಮಾನಸಿಕ ನೆಮ್ಮದಿ ಮತ್ತು ಆರೋಗ್ಯವೇ ತಮ್ಮ ಲಾಭವೆಂದು ತಿಳಿದಿರುವ ಇವರು, ಸಂತೋಷ ಏವ ಪುರುಷಸ್ಯ ಪರಂ ನಿಧಾನಂ, ಸಂತೋಷವೇ ಪುರುಷರ ನಿಜವಾದ ಸಂಪತ್ತು ಅನ್ನುವ ಉಕ್ತಿಯನ್ನು ನೆನಪಿಸುತ್ತದೆ. 2013-14 ಶೈಕ್ಷಣಿಕ ಸಾಲಿನಲ್ಲಿ ದಿ ಆಕ್ಮಿ ಶಾಲೆ ಮತ್ತು ಹಾಗೂ ರೋಟರಿ ಮೈಸೂರು ಸೌತ್ ಈಸ್ಟ್ ಚಾರಿಟಬಲ್ ಸಂಯೋಜನೆಗೊಂಡಿದ್ದು, ಆ ಸಮಯದಲ್ಲಿ ಶ್ರೀ ದ್ವಾರಕನಾಥ್ರವರು ಇದರ ಅಧ್ಯಕ್ಷರಾಗಿದ್ದರು. ಇವರು ದಿ ಆಕ್ಮಿ ಸ್ಕೂಲ್ಗೆ ಸಹಕಾರ ಮತ್ತು ಬೆಂಬಲವನ್ನು ನೀಡುತ್ತಾ ಬಂದಿದ್ದಾರೆ. ಇವರು ತುಂಬ ಸೂಕ್ಷ್ಮ ಸಂವೇದನಾಶೀಲರು. ಗತಾನುಗತಿಕೋ ಲೋಕನಾಹ ಪಾರಮಾರ್ಥಿಕ, ಕುರಿಮಂದೆಯಂತೆ ಸಾಗುವ ಜನವರ್ಗಕ್ಕೆ ಸೇರಿದವರಲ್ಲ. ಅದಕ್ಕೊಂದು ಉದಾಹರಣೆ, $1,000 ನೀಡಿದವರಿಗೆ ರೋಟರಿ ಸಂಸ್ಥೆ ನೀಡುವ ಪಾಲ್ ಹ್ಯಾರಿಸ್ ಫೆಲೋ ಎಂಬ ಪದವಿಯನ್ನು ನಿರಾಕರಿಸಿದರು. ನೀವು ಏಕೆ ಹೀಗೆ ಮಾಡಿದಿರಿ ಅಂದಾಗ, ನಾವೇ ದುಡ್ಡು ಕೊಟ್ಟು ಪಡೆಯುವ ಇಂತಹ ಪದವಿ ಸ್ವೀಕರಿಸುವುದು ಅವಮಾನಕರ ಎಂದು ಹೇಳುವ ಇವರಲ್ಲಿ ಒಬ್ಬ ಮಾನವಂತನನ್ನು, ಸೂಕ್ಷ್ಮ ಸಂವೇದಿಯನ್ನು ಕಾಣಬಹುದಾಗಿದೆ. ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡುವವರು ತನ್ನ ಬಗ್ಗೆ ಎಂದೂ ಹೇಳಿಕೊಂಡವರಲ್ಲ. 85 ವಯಸ್ಸಿನ ಇವರು ಅದನ್ಯ ಚೈತನ್ಯಶೀಲರು, ನಿತ್ಯೋತ್ಸಾಹಿಗಳು. ಮೈಸೂರಿನ ಮಾರುಕಟ್ಟೆಯ ಹೃದಯ ಭಾಗವಹಿಸಿದ ಶಿವರಾಮಪೇಟೆಯ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ತೊಡಗಿದ್ದಾರೆ. ಜನಪರ ಕೆಲಸವಾದ 90 ಸರ್ಕಾರ ಜಾರಿಗೆ ತಂದ ಉದ್ಯಮಿಗಳಿಗೆ ಕಂಟಕಪ್ರಾಯವಾದ ಪ್ರವೇಶ ತೆರಿಗೆಯನ್ನು ಕೋರ್ಟ್ ಮೂಲಕ ಹೋರಾಟ ನಡೆಸಿ ಅದು ರದ್ದಾಗುವಂತೆ ಮಾಡಿದ್ದಾರೆ. ಕೇವಲ ಇಷ್ಟೇ ಅಲ್ಲದೆ ಸಂಗೀತ, ಸಾಹಿತ್ಯ, ನಾಟಕ, ಓದು, ಬರಹ ಮುಂತಾದವುಗಳಲ್ಲಿ ತೊಡಗಿಸಿಕೊಂಡು ನಾಣ್ಯ ಸಂಗ್ರಹ ಮತ್ತು ಅಂಚೆ ಚೀಟಿ ಸಂಗ್ರಹಕ್ಕೆ ತೊಡಗಿದರು. ನಾಣ್ಯ ಸಂಗ್ರಹವಂತೂ ಬ್ರಿಟಿಷ್ ಕಾಲದ ಡಾಟ್ ಕಾಯಿನ್ ಬಗ್ಗೆ ಒಂದು ಇತಿಹಾಸವನ್ನು ಹೇಳುತ್ತದೆ. ಆ ಕುರಿತಾದ 30 ಸಂಶೋಧನೆಯ ಫಲವಾಗಿ ಅದೀಗ ಪುಸ್ತಕದ ರೂಪದಲ್ಲಿ ಹೊರಬಂದಿದ್ದು ಮೈಸೂರು ಫಿಲಾಟೆಲಿಕ್ ಆ್ಯಂಡ್ ನ್ಯೂಮಿಸ್ಮ್ಯಾಟಿಕ್ ಸೊಸೈಟಿ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಈ ಮೂಲಕ ಮಕ್ಕಳಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರ ಒಟ್ಟು ಬದುಕಿನ ಮೂಲ ಸೆಲೆ ಇರುವುದು ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಗೀತೆ ಅಂತಹ ಪ್ರಾಚೀನ ಸಾಹಿತ್ಯಗಳ ಅಧ್ಯಯನದಲ್ಲಿ. ಶ್ರೀಮದ್ ಭಗವದ್ಗೀತಾ ಮೌನಧ್ವನಿ ಎಂಬ ಗೀತೆ ಆಧಾರಿತ ಹೊಸ ವಿಧಾನದ ಕವನ ಸಂಗ್ರಹ ಮತ್ತು ಮೌನಧ್ವನಿ ಮತ್ತೊಂದು ಕವನ ಸಂಗ್ರಹ. ತತ್ವಶಾಸ್ತ್ರವೊಂದನ್ನು ಆಧಾರವಾಗಿಟ್ಟುಕೊಂಡು ಆ ತತ್ವಶಾಸ್ತ್ರದ ತಿರುಳನ್ನು ಸರಳ ಭಾಷೆಯಲ್ಲಿ ಕನ್ನಡಿಸಿ ನಿತ್ಯ ಜೀವನಕ್ಕೆ ಅನ್ವಯಿಸಿ ಮಾರ್ಮಿಕವಾಗಿ ಹೇಳುವುದು ಸುಲಭದ ಸಂಗತಿಯಲ್ಲ. ಅದನ್ನು ಇವರು ಮಾಡಿ ತೋರಿಸಿದ್ದಾರೆ. ಇವರು ಪರಮ ಆಸ್ತಿಕರಾಗಿದ್ದು ದೈವಭಕ್ತರು ಕೂಡ ಆಗಿದ್ದಾರೆ. ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಕೈಗೊಂಡು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ನಗರದ ಜಗನ್ಮೋಹನ ಅರಮನೆಯಲ್ಲಿ ಸಂಪನ್ನಗೊಂಡ ಶ್ರೀನಿವಾಸ ಕಲ್ಯಾಣೋತ್ಸವ ಸಂದರ್ಭದಲ್ಲಿ ತಿರುಪತಿಯಿಂದ ಬೃಹತ್ ಗಾತ್ರದ 600 ಲಾಡುಗಳನ್ನು, ಚಿಕ್ಕ ಗಾತ್ರದ 1,000 ಲಾಡುಗಳನ್ನು ಪ್ರಪ್ರಥಮ ಬಾರಿಗೆ ಮೈಸೂರಿಗೆ ತರಿಸಿದ್ದು ಅವರ ಈ ಗುಣಗಳಿಗೆ ಸಾಕ್ಷಿಯಾಗಿದೆ. ಇವರು ವೇದಾಂತ ಪ್ರಚಾರಿಣಿ ಸಭೆಯ ಅಧ್ಯಕ್ಷರಾಗಿ, 10 ಕಾಲ ಖ್ಯಾತ ಪ್ರವಚನಕಾರರಾಗಿ ಅಂಕಣಕಾರ ಡಾಕ್ಟರ್ KS ನಾರಾಯಣಾಚಾರ್ಯ ಅವರಿಂದ ರಾಮಾಯಣ ಮತ್ತು ಮಹಾಭಾರತ ಪ್ರವಚನವನ್ನು ಮಾಡಿಸಿದ್ದು, ಆ ಪ್ರವಚನಗಳಿಗೆ 1,000 ಶ್ರೋತೃಗಳನ್ನು ಸಿದ್ಧಪಡಿಸಿದ್ದು ಇವರ ಮಹತ್ ಸಾಧನೆಯಾಗಿದೆ. ಅಲ್ಲದೆ ಪ್ರವಚನ ವೇದಿಕೆಯನ್ನು ಗಟ್ಟಿಗೊಳಿಸಿ ಸನಾತನ ಸಭೆಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಹೀಗೆ ಎಲ್ಲವನ್ನೂ ತಿಳಿದಿರುವ ಇವರಿಗೆ ನಮ್ಮ ಆಕ್ಮಿ ಸಂಸ್ಥೆಯಿಂದ ಗೌರವ ಸಲ್ಲಿಸುವುದು ನಮ್ಮ ಭಾಗ್ಯವೇ ಸರಿ. ವಂದನೆಗಳು. ಇಲ್ಲಿ ನೆರೆದಿರುವ ತಾಯಿ ತಂದೆಯವರಿಗೆ
ನಮ್ಮ ಡಯಾಸ್ನಲ್ಲಿರುವ ಎಲ್ಲ ಸ್ನೇಹಿತರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ಆಕ್ಮೆ ಮಕ್ಕಳ ಇಲ್ಲಿ ಬಂದಿರುವ ಆಕ್ಮೆ ಮಕ್ಕಳಿಗೆಲ್ಲ ನನ್ನ ಆಶೀರ್ವಾದಗಳು. ನನ್ನ ಒಂದು ವ್ಯಕ್ತಿ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಾನು ಆಕ್ಮೆ ಸಂಸ್ಥೆಗೆ ಆಭಾರಿಯಾಗಿದ್ದೇನೆ. ಒಂದು ವಿಷಯ ಅವರು ಹೇಳಿದ್ದೇನು ಅಂತ ಹೇಳಿದ್ರೆ, ನಾಣ್ಯ ಸಂಗ್ರಹ ಮತ್ತು ಅಂಚೆ ಚೀಟಿ ಸಂಗ್ರಹ ಇದರ ಬಗ್ಗೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ನಾನು ಒಂದು ಸಂಸ್ಥೆನೇ ನಡೆಸ್ತಾ ಇದ್ದೀನಿ ಮೈಸೂರಲ್ಲಿ ಒಂದು 50 ವರ್ಷದಿಂದ. ಏನು ಅಂತೇಳಿದರೆ, ಹೇಗೆ ನಮ್ಮ ಸಂಗ್ರಹವನ್ನು ದೊಡ್ಡವರಾಗಲಿ ಕಿರಿಯವರಾಗಲಿ ಅದನ್ನು ಅಭ್ಯಾಸ ಮಾಡ್ಬೋದು, ಅದನ್ನು ಕಲೆಕ್ಟ್ ಮಾಡ್ಬೋದು, ಅದರಿಂದ ಅವ್ರಿಗೇನು ಉಪಯೋಗ ಎನ್ನುವುದರ ಬಗ್ಗೆ ಅರಿವು ಮೂಡುವುದಕ್ಕೆ ನಾನು 50 ವರ್ಷದಿಂದ ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮದೇ ಒಂದು ಸ್ವಲ್ಪ ಮೆಂಬರ್ಸ್, ಒಂದು 50 ಜನ ಮೆಂಬರ್ಸ್ ಇದ್ದಾರೆ. ನಾವು ಈ ನಾಣ್ಯ ಸಂಗ್ರಹ ಮತ್ತು ಅಂಚೆ ಚೀಟಿ ಬಗ್ಗೆ ಬಹಳವಾಗಿ ಪ್ರಮೋಟ್ ಮಾಡ್ತಾಯಿದ್ದೀವಿ. ಈ ಅಂಚೆ ಚೀಟಿ ಏನು ಆಗುತ್ತೆ ಅಂತ ಹೇಳಿದ್ರೆ, ಅದು ತುಂಬ ಜ್ಞಾನಾರ್ಜನೆ ಕೊಡುತ್ತೆ. ನೀವು ಒಂದೇನೋ ಒಂದು ಅಂಚೆ ಚೀಟಿ ಹಾಕಿದ್ದಾರೆ, ಅದು ಇನ್ನೊಂದು ಕಡೆ ಸೇರಿದೆ, ಅದಕ್ಕೊಂದು ಕೊಟ್ಟಿದ 5 ರೂಪಾಯಿ ಅನ್ನೋ ಭಾವನೆ ಅಲ್ಲ. ಪ್ರತಿ ಅಂಚೆ ಚೀಟಿಗಳಲ್ಲೂ ಒಂದು ಮಹತ್ವವಿದೆ, ಒಂದು ಅದಕ್ಕೊಂದು ವಾಟ್ ಯು ಕಾಲ್ ಹಿಸ್ಟ್ರಿ ಇದೆ. ಅದು ಯಾತಕ್ಕಾಗಿ ಕೊಟ್ಟಿದ್ದಾರೆ, ಯಾವುದಕ್ಕಾಗಿ ಕೊಟ್ಟಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಇದು ಒಂದು ದೇಶದ ಚರಿತ್ರೆ, ನಮ್ಮ ಮಾನವನ ಚರಿತ್ರೆಯನ್ನೆಲ್ಲ ಎಲ್ಲ ತೋರಿಸುತ್ತೆ. ಅಂದರೆ ಸ್ಟ್ಯಾಂಪ್ ಅಂದರೆ, ಒಂದು ಅಂಚೆ ಚೀಟಿ ಅಂದರೆ ನಮ್ಮ ದೇಶದ್ದೇ ಅಂತಲ್ಲ, ಅಂತಾರಾಷ್ಟ್ರೀಯವಾಗಿ ನಾವು ಅದನ್ನು ತಿಳಿಬೋದು. ಅದರಲ್ಲಿ ನಾವು ಅನಿಮಲ್ ವರ್ಲ್ಡ್ ಆದರೂ ಕಲಿಬೋದು, ಏರೋಪ್ಲೇನ್ ವರ್ಲ್ಡ್ ಆದರೂ ಕಲಿಬೋದು, ಸ್ಪೇಸ್ ಬಗ್ಗೆನೂ ಕಲಿಬೋದು. ಹೀಗೆ ಅದನ್ನು ಹವ್ಯಾಸವನ್ನು ಈ ಮಕ್ಕಳು ವೃದ್ಧಿಸಿಕೊಂಡು ಹವ್ಯಾಸವನ್ನು ದೊಡ್ಡವರು ಕೂಡ ಮಾಡಬಹುದು. ಅದನ್ನು ಹವ್ಯಾಸ ಬೆಳೆಸಿಕೊಂಡ್ರೆ ನಮಗೆ ತುಂಬ ಜ್ಞಾನಾರ್ಜನೆ ಬರುತ್ತೆ ಅನ್ನೋದು ಶತಸಿದ್ಧ. ಹೀಗೆ ಮಾಡುವಾಗ ನಾವು ನಾಣ್ಯಗಳು, ಇವಾಗ ನಾಣ್ಯಗಳು ಹೊರಟೋಗ್ತಾನೆ ಇದೆ ಅಂತ ಇಟ್ಕೊಳ್ಳಿ, ಆದರೆ ನಾಣ್ಯಗಳು ಏನು ಹೇಳುತ್ತೆ? ನಾಣ್ಯಗಳು ದೇಶದ ಚರಿತ್ರೆ ಹೇಳುತ್ತೆ, ಪುರಾತನ ಚರಿತ್ರೆ ಹೇಳುತ್ತೆ, ಯಾವ ಯಾವ ಕಾಲದಲ್ಲಿ ಏನೇನು ನಡೆಯಿತು ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸುತ್ತೆ. ನಿಮಗೆ ಆಶ್ಚರ್ಯವಾಗುತ್ತೆ, ಇವತ್ತು 5 ರೂಪಾಯಿ ನೋಟು, 5 ರೂಪಾಯಿ ಕಾಯಿನ ಇಟ್ಕೊಳ್ಳಿ, ಇವತ್ತು ಹಿತ್ತಾಳೆಯಲ್ಲಿ 1911ರಲ್ಲಿ, ಭಾಳ ಹಿಂದೆ ಅಲ್ಲ, 1911ರಲ್ಲಿ 5 ರೂಪಾಯಿ, 10 ರೂಪಾಯಿ ಮತ್ತು 15 ರೂಪಾಯಿ ಚಿನ್ನದಲ್ಲಿತ್ತು. ಕೆಲವರು ಮಾತ್ರ ನೋಡಿರ್ಬೋದು. 1911ಕ್ಕೂ ಇವತ್ತಿಗೂ ಲೆಕ್ಕ ಹಾಕ್ಕೊಳ್ಳಿ, 100 ಇಯರ್ಸ್ ಕೂಡ ಆಗಿಲ್ಲ. ಅಂಥದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅದು ಆಗಿನ ಕಾಲದಲ್ಲಿ ನಮ್ಮ ಅದು ಕರೆನ್ಸಿ ಬದಲು ನಮ್ಮ ನಾಣ್ಯವೆಲ್ಲ ಚಿನ್ನದ್ದಾಗಿತ್ತು ಅಂದರೆ ನಮ್ಮ ದೇಶ ಎಷ್ಟು ಚೆನ್ನಾಗಿತ್ತು ಅಂತ ನಿಮಗೂ ಗೊತ್ತಾಗುತ್ತೆ. ಹೀಗೆ ಒಂದು ವೈವಿಧ್ಯತೆ ಚರಿತ್ರೆ ಅನ್ನು ತೋರಿಸ್ಕೊಡೋದು ಇವೆರಡು ಅದು ಹವ್ಯಾಸಗಳು ಅಂತ ಹೇಳ್ತೀನಿ. ಇದಕ್ಕೆ ಪೂರ್ವಕವಾಗಿ ಯಾರೇ ಆಗಲಿ ನಮ್ಮಲ್ಲಿ ಬಂದರೆ, ನಮ್ಮ ಸಂಸ್ಥೆಗೆ ಅಥವಾ ನನ್ನ ಹತ್ರ ಬಂದರೆ, ನಾವು ಇದಕ್ಕೆ ಒಂದು ಉತ್ತೇಜನವನ್ನು ಕೊಟ್ಟು ಮಾಡ್ತೀವಿ. ಇದು ಒಂದು ವಿಷಯ. ಇವತ್ತಿನ ದಿನದ ಒಂದು ವಿಷಯವನ್ನು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಅಂದರೆ ನಾನು ಇವರ ಸಂಬಂಧದಲ್ಲಿ, ಆಕ್ಮೆ ಸಂಬಂಧದಲ್ಲಿ ನಾನು ಸ್ವಲ್ಪ ಕೆಲಸ ಮಾಡಿದೆ. ಅದನ್ನು ನಮ್ಮ ರೋಟರಿ ಸಂಸ್ಥೆಯಲ್ಲಿ ಜೊತೆ ಸೇರಿಸಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಇವಾಗ ಸ್ಕೂಲ್ ನಡೆಸ್ತಾ ಇದ್ವಿ. ವಿಶಾಲವಾಗಿದೆ, ಅವರು ಸಂತೋಷವಾಗಿದ್ದಾರೆ, ಅವರು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ನಾನು ಇವತ್ತು ಇಲ್ಲಿ ಸೇರಿರೋದು 2 ಥರದ ಜನರಿದ್ದಾರೆ, ನಾವಲ್ಲದೆ. ಯಾರು ಅಂತ ಹೇಳಿದ್ರೆ ಮಕ್ಕಳು ಮತ್ತು ತಂದೆ ತಾಯಿಯರು. ಇವಾಗ ನಾವು ಹಿಂದಿನ ಕಾಲದಲ್ಲಿ ಏನಾದರೂ ಹೇಳಬೇಕಾದ್ರೆ ಒಂದು ವಿಷಯ ಹೇಳ್ತಾಯಿದ್ವಿ, ಅಂದರೆ ಯಾರನ್ನ ತೋರಿಸ್ತಾ ಇದ್ವಿ. ನೋಡಪ್ಪ, ಸರ್ ಸಿ ವಿ ರಾಮನ್ ಅವರಿಗೆ ನೊಬೆಲ್ ಪ್ರೈಸ್ ಬಂದಿದೆ ಅಂತ ಹೇಳಿರ್ಬೋದು, ಅಥವಾ ಒಂದು ಚಾಯ್ ಮಾರೋನು ಒಂದು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಹೇಳಿದ್ವಿ, ಅಥವಾ ಯಾವುದೋ ಒಂದು
ಬಣಗದ ಸೇರಿದ ವ್ಯಕ್ತಿ ಇವತ್ತು ನಮ್ಮ ದೇಶದ ಅಧ್ಯಕ್ಷರಾಗ್ಬೋದು ಅಂತ ಎಷ್ಟೋ ಕಥೆಗಳು ಹೇಳಿದ್ವಿ. ಅದು ಒಂದು ವ್ಯವಸ್ಥಿತ ಸ್ಥಿತಿಯಲ್ಲಿ ಸರಿ ಅಂತ ಅನಿಸುತ್ತೆ. ಆದರೆ ಈಗ ನೋಡಿ, ಈಗ ಕಾಲ ತುಂಬ ಬದಲಾಗ್ಬಿಟ್ಟಿದೆ. ನನಗೆ ನನ್ನ ವಯಸ್ಸಿನಲ್ಲಿ ನಾನು ನೋಡಿದಂಗೆ ಈ ಎಂಟು ದಶಕಗಳಲ್ಲಿ ಬಹಳವಾಗಿ ಚೇಂಜ್ ಆಗಿದೆ. ಒಂದು ಮಗು ತಂದೆ ತಾಯಿ ಮೇಲೆ ಡಿಪೆಂಡ್ ಆಗ್ತಾ ಇತ್ತು, ತನ್ನ ಅಭಿವೃದ್ಧಿಗೆ, ತನ್ನ ತಂದೆ ತಾಯಿಗೆ. ಅದರಿಂದ ಕೆಲಸ ಮಾಡ್ಬೋದು, ಸಂಸಾರ ನಡೆಸ್ಬೋದು, ಅಥವಾ ಎಜುಕೇಷನ್ ಇರ್ಬೋದು. ಆದರೆ ಇವತ್ತು ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ. ಇವತ್ತು ನಮ್ಮ ಮಕ್ಕಳೇ ದೊಡ್ಡವರಾಗಿದ್ದಾರೆ, ನಾವು ಮಕ್ಕಳ ಮೇಲೆ ಡಿಪೆಂಡ್ ಆಗೋ ಸ್ಥಿತಿ ಬಂದಿದೆ. ಇವಾಗ ಹಳೆ ಕಾಲದಲ್ಲಿ ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದರು, ಇವತ್ತು ಈಗಿನ ಕಾಲ ಹಾಗಲ್ಲ. ಮಕ್ಕಳೇ ನಮ್ಮನ್ನು ಮೇಲೆ ತರ್ತಾರೋದು ಅಂತ ತಿಳಿಸು ಅಂತ ಹೇಳಿದ್ರು. ಸಿಂಪಲ್ ಅಂತ ಹೇಳಿದ್ರೆ, ಒಂದು ಮೊಬೈಲ್ ಕಟ್ಟು ಹೋದರೆ ನಾವು ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕೇಳ್ತೀವಿ ಸರ್ ಮಾಡ್ಕೊಳ್ಳೋಕ್ಕೆ. ಅಷ್ಟು ಜ್ಞಾನಾರ್ಜನೆ, ಅಷ್ಟು ಇಂಟೆಲಿಜೆನ್ಸು ಈಗಿನ ಕಾಲದ ಹುಡುಗರಿಗೆ ಇದೆ. ಆಮೇಲೆ ಹೀಗೆ ತರೋದ್ರಿಂದ ನಾನು ಎಷ್ಟೋ ಫ್ಯಾಮಿಲಿಗಳನ್ನ ನೋಡಿದ್ದೀನಿ. ಅವರು ಯಾವುದೋ ಸರ್ಕಾರದ ಇಲಾಖೆಯಲ್ಲೋ ಅಥವಾ ಒಂದು ಸಣ್ಣ ಉದ್ಯಮದಲ್ಲೋ ಇರೋ ಜನಗಳು ಇವತ್ತಿಗೆ ತಮ್ಮ ಮಕ್ಕಳ ಒಂದು ಎಜುಕೇಷನಿಂದ, ಅವರ ಸಂಪಾದನೆಯಿಂದ ಬಹಳ ಮೇಲ್ಮಟ್ಟಕ್ಕೆ ಹೋಗಿದ್ದಾರೆ. ಇವತ್ತು ನಮ್ಮನ್ನು ಈ ಯಂಗರ್ ಜನ್ರೇಷನ್ನೇ ನಮ್ಮನ್ನು ಕಾಪಾಡ್ತಿದೆ ಅಂತ ಹೇಳಿದ್ರೆ ನಾನು ತಪ್ಪಲ್ಲ ಅಂತಲೂ ಹೇಳ್ತೀನಿ. ಹೀಗೆ ನಾನು ಒಂದು ಮೊನ್ನೆ ಒಂದು ಕಂಪ್ಯಾರಿಟಿವ್ ಸ್ಟಡಿನೂ ಕೊಟ್ಟೆ. ಒಂದು ನನ್ನ ಮೊಮ್ಮಗನಿಗೆ ಪ್ಯಾಕೇಜ್ ಬಂತು ಅಂತ ಹೇಳ್ದೆ. ಎಷ್ಟಪ್ಪ ಪ್ಯಾಕೇಜು ಅಂದರೆ 10 ಲಕ್ಷ ಅಂದ. ನಾನು ಅಂದ್ಕೊಂಡೆ 10 ಲಕ್ಷ ನಾನು ಅಂಗಡಿನಲ್ಲಿ ಸಂಪಾದನೆ ಮಾಡಬೇಕಾದ್ರೆ ಒಂದು ಕೋಟಿ ಬಂಡವಾಳ ಇರಬೇಕು, ಎಷ್ಟು ಜನ ನನಗೆ ಸಹಕಾರ ಮಾಡಬೇಕು, ಎಷ್ಟು ಟ್ಯಾಕ್ಸ್ಗಳು ಕಟ್ಟಬೇಕು, ಎಷ್ಟು ಜನಕ್ಕೆ ನಾನು ಉತ್ತರ ಕೊಡಬೇಕು, ಇದೆಲ್ಲ ನೋಡಿದ್ರೆ ಈಗಿನ ಯಂಗರ್ ಜನ್ರೇಷನ್ನು ಭಾಳವಾಗಿ ಮುಂದೆ ಬರ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಪುರಾಣದ ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ನೋಡಿ, ರಾಮಾಯಣನ ರಾಮರಾಜ್ಯವನ್ನು ಜನಕ್ಕೆ ಮುಟ್ಟಿದವರು ಯಾರು ಅಂತ ಹೇಳಿದ್ರೆ ನಮ್ಮ ಲವಕುಶರು, ಅಂದರೆ ನಮ್ಮ ರಾಮಚಂದ್ರನ ಮಕ್ಕಳು. ಲವಕುಶರ ಮಕ್ಕಳು ರಾಮಚಂದ್ರನ ವಿಷಯವಾಗಿ ಜನಕ್ಕೆ ಮುಟ್ಟಿಸಿದ್ರು. ಹಾಗೆ ಮುಂದಕ್ಕೆ ನಮ್ಮ ಮಕ್ಕಳೇ ನಮ್ಮನ್ನು ಮುಂದಕ್ಕೆ ಕರ್ಕೊಂಬಳ್ಕೊಳ್ತಾರೆ, ತೆರಳ್ತಾರೆ ಅಂತ ನಾನು ಧಾರಾಳವಾಗಿ ಹೇಳ್ತೀನಿ. ದಯವಿಟ್ಟು ಮಕ್ಕಳಿಗೆ ಅವರಿಗೆ ಸ್ವತಂತ್ರ ಕೊಡಿ, ಸ್ವತಂತ್ರ ಕೊಡಿ, ಸ್ವತಂತ್ರ ಕೊಟ್ಟು ಅವ್ರು ನೋಡಿ, ಅವರು ತುಂಬ ಮುಂದುವರಿತಾರೆ. ಈಗ ನಮ್ಮ ಮಕ್ಕಳು ನಿಜವಾಗ್ಲೂ ನಾವು ವಿ ಶುಡ್ ಬಿ ಪ್ರೌಡ್ ಆಫ್ ಅವರ್ ಓನ್ ಚಿಲ್ಡ್ರನ್. ನಾವು ಅವರಿಗೆ ಒಳ್ಳೆ ಮಾರ್ಗದರ್ಶನ, ಒಳ್ಳೆ ಎಜುಕೇಷನ್ನು, ವಿದ್ಯಾಭ್ಯಾಸ ಕೊಡೋದು ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್. ಥ್ಯಾಂಕ್ ಯು ವೆರಿ ಮಚ್ ಸರ್. ದಿಸ್ ಈಸ್ ಅ ಮಚ್ ಅವೈಟೆಡ್ ಈವೆಂಟ್ ಇನ್ ಎವ್ರಿ ಸ್ಟೂಡೆಂಟ್ ಲೈಫ್ ಆ್ಯಸ್ ಇಟ್ ಗಿವ್ಸ್ ದ ರಿಟರ್ನ್ ಟು ದ ಎಫರ್ಟ್ ಪುಟ್ ಇನ್ ಬೈ ದೆಮ್ ಥ್ರೂ ಔಟ್ ದರ್ ಅಕಾಡೆಮಿಕ್ಸ್. Today, we would like to congratulate our students who have completed the schooling in the ACME school and have achieved fruitful results. Anything is possible when you believe in yourself. Now I request the SSLC achievers for the year 2020 and 2021, Sudarshan R. Srinivas, Hitesh Hem, and Parveen Patel to please come on the dais. And I also request the SSLC achievers for the year 2021 and 2022, Varsha M.R., Manognya S., and Shreyas J., to please join us on the dais. We are truly gratified that we have well-wishers who always come forward to shoulder the responsibilities. But today, we take great delight to inform that the very well-wishers are also honoring our students in the form of cash prize. First and foremostly, we have our chairman, Rotary Mysore Southeast Charitable Trust, Rotarian Dr. Sharad Kumar, is giving away the cash prize to the toppers of 2021 and 22.
The first topper, Varsha M.R. for scoring 97.6% in the SSLC examination. Varsha M.R. Sorry, it's gone to Sudarshan. It is Varsha M.R. Maybe she's yet to come. And the second topper is Manognya S for scoring 96.16%. Sudarshan, please stay back. Next, we have Mr. and Mrs. Mahadevaswamy, who in the memory of his father, late Sri J. Nanjundaya, retired police circle inspector, is giving away the cash prize and a memento to the toppers. We welcome you on the dais. For the year 2020 and 2021, Sudarshan R. Srinivas for scoring 96.96% in the SSLC examination. Second topper, Hitesh M. for scoring 96.36% in the SSLC examination. Varsha, she's absent. If Varsha's parents can come and receive the award from Mr. and Mrs. Mahadevaswamy. Thank you, ma'am and sir. Mr. Prakash, who is a mathematics teacher at our Acme school, is also giving away the cash prize, who has secured 100 out of 100 marks in mathematics in the memory of their grandparents, Sri B. S. Juttunanavar and Shanta Juttunanavar. Sir, we welcome you on the dais to please give away the prize. In the year 2020 and 21, Sudarshan R. Srinivas for having 100 out of 100 in mathematics. Hitesh M. has also scored 100 out of 100 in mathematics, but in his absence, Hitesh's mother can receive the prize. Parveen Patel has also scored 100 out of 100 in mathematics. And Varsha was also there, who scored 100 out of 100, but in her absence, I think the parents are also not here. Thank you very much, sir. In the memory of their parents, Kamala Ranjit Educational Society is also giving away the cash prize and a memento for the toppers. In the year 2020 and 21, Sudarshan R. Srinivas for scoring 96.96%. We request our secretary, Mr. R. Arun Singh, to give away the prize. Next topper, Hitesh Hem, for scoring 95.36%, we request Hitesh's mother to receive the prize. And for the academic year 2021 and 22, Varsha M. for scoring 97.6%
And the second is Manognya S, 96.16%. We request our principal, Ms. Subhashini, to give away the prize. And the third topper is Shreyas J for scoring 95.2%. Parents, you can give them all a big round of applause. Thank you, ma'am. We are proud to say that we have qualified, dedicated, and experienced teaching faculty who are rendering service in the ACME School. We appreciate us teachers for being wonderful, and each day they make themselves better for their children. We applaud your efforts, dear teachers. Kamala Ranjit Educational Society always felicitates the teachers who have completed a decade in the ACME School. The school would like to honor three teachers who have been serving in our institution. Now, we request Mrs. Rukmini to give a brief introduction of our teachers. ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಅಗಣಿತ ಮಂದಿಯ ಬಾಳಿಗೆ ಭವ್ಯ ಬೆಳಕು ನೀಡುವವರೇ ಶಿಕ್ಷಕರು. ಎಲ್ಲ ವೃತ್ತಿಗಳಿಗಿಂತ ಶ್ರೇಷ್ಠ ವೃತ್ತಿ ಶಿಕ್ಷಕ ವೃತ್ತಿ. ಪ್ರತಿಯೊಬ್ಬ ವ್ಯಕ್ತಿಯೂ ಜೀವನದಲ್ಲಿ ಏನಾನಾದರೂ ಸಾಧನೆ ಮಾಡಬೇಕು ಎಂದರೆ ಅವರ ಹಿಂದೆ ಪ್ರಮುಖ ಪಾತ್ರ ವಹಿಸುವುದು ಒಬ್ಬ ಗುರು. ಪ್ರತಿಯೊಬ್ಬರಿಗೂ ಶಿಕ್ಷಣ ಹೇಗೆ ಮುಖ್ಯವೋ ಹಾಗೆಯೇ ಶಿಕ್ಷಣ ನೀಡುವ ಗುರುವು ಅಷ್ಟೇ ಮುಖ್ಯ. ಇಂತಹ ಗುರುಗಳು ನಮ್ಮ ನಡುವೆ ಪ್ರಾತಃಸ್ಮರಣೀಯರು. ವಿದ್ಯಾರ್ಥಿಗಳನ್ನು ಸಮಾಜಮುಖಿಯಾಗಿ ರೂಪಿಸುವ ಇವರನ್ನು ಗೌರವಿಸುವುದು ನಮ್ಮ ಪಾಲಿನ ಸೌಭಾಗ್ಯ. ಹಾಗಾದರೆ ಬನ್ನಿ, ನಮ್ಮ ಶಾಲೆಯಲ್ಲಿ ದಶಕಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಶಿಕ್ಷಕರನ್ನು ಮನಃಪೂರ್ವಕವಾಗಿ ನಾವೆಲ್ಲರೂ ಗೌರವಿಸೋಣ. ಬನ್ನಿ, ಅದಕ್ಕೂ ಮುನ್ನ ಅವರ ಒಂದು ಕಿರುಪರಿಚಯ ತಮ್ಮ ಮುಂದೆ. ಮೊದಲಿಗೆ ಶ್ರೀಮತಿ ಪ್ರಮೀಳರವರು. ಇವರು ದಿನಾಂಕ 26/6/1971 ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕೆ ಬಿ ಹಳ್ಳಿಯಲ್ಲಿ ಹನುಮಂತಾಚಾರ್ ಮತ್ತು ವಿರೂಪಾಕ್ಷಮ್ಮ ದಂಪತಿಗಳ 7ನೇ ಪುತ್ರಿಯಾಗಿ ಜನಿಸಿದರು. ಇವರ ಪತಿ ಮಹೇಶ್ ಕುಮಾರ್, ಮಕ್ಕಳು ಕುಶಾಲ್ ಮತ್ತು ತನುಷ್. ಇವರು MA BEd ಮತ್ತು ಡಿಪ್ಲೊಮೋ ಇನ್ ಕನ್ನಡ ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮುಗಿಸಿ ತಮ್ಮ ಅತ್ಯುನ್ನತ ಸೇವೆಗಳನ್ನು ಅನೇಕ ಶಾಲಾ ಸಂಸ್ಥೆಗಳಲ್ಲಿ ನಿರ್ವಹಿಸಿರುತ್ತಾರೆ. ಅವುಗಳಲ್ಲಿ ಮಾನಸ ಪ್ರೌಢಶಾಲೆ, ಅಲ್ಲಿ 1 ವರ್ಷ ಸೇವೆ; ಶ್ರೀ ವಿವೇಕಾನಂದ ವಿದ್ಯಾಲಯ, 1 ವರ್ಷ ಸೇವೆ; ಶ್ರೀ ಆದಿಚುಂಚನಗಿರಿ ವಿದ್ಯಾಲಯದಲ್ಲಿ 1 ವರ್ಷ ಸೇವೆ; ಅರವಿಂದ ಕಾನ್ವೆಂಟ್ ಹಾಸನ್, ಇಲ್ಲಿ 11 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ದಿ ಆಕ್ಮಿ ಶಾಲೆಯಲ್ಲಿ 13 ವರ್ಷಗಳಿಂದಲೂ ಕನ್ನಡ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಮತಿ ಪ್ರಮೀಳರವರಿಗೆ ನಮ್ಮ ಶಾಲಾ ವತಿಯಿಂದ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗುತ್ತಿದೆ. ಜ್ಞಾನದ ಸಿರಿಬುತ್ತಿಗೆ ಅನುಭವ ಸೇರಿಸಿ ರುಚಿಗಟ್ಟಿಸುವ ಬಾಣಸಿಗ ಈ ಗುರು ಎಂಬ ಮಾತಿನಂತೆ ತಮ್ಮ ಜ್ಞಾನವೆಂಬ ಸಿರಿಯನ್ನು ಮಕ್ಕಳಿಗೆ ಉಣಬಡಿಸಿದ ಮತ್ತೋರ್ವ ಶಿಕ್ಷಕಿ ಶ್ರೀಮತಿ ವಸಂತಕುಮಾರಿ ಬಿ. ಇವರು ದಿನಾಂಕ 1/6/1979 ಮೈಸೂರು ಜಿಲ್ಲೆಯ ಶ್ರೀಕಂಠಮೂರ್ತಿ ಮತ್ತು ಶ್ರೀಮತಿ ಮಂಜುಳಾ ದಂಪತಿಗಳ ಜ್ಯೇಷ್ಠ ಪುತ್ರಿಯಾಗಿ ಜನಿಸಿದರು. ಪತಿ ಮಂಜೇಶ್ ಕುಮಾರ್, ಮಕ್ಕಳು ಲಿಖಿತಾ ಮತ್ತು ಮಗ ಭಾಸ್ಕರ್ ವಿನಾಯಕ್. ಇವರು MA ಹಿಂದಿ BEd ಅನ್ನು ಮುಗಿಸಿ ತಮ್ಮ ಅತ್ಯುನ್ನತ ಸೇವೆಗಳನ್ನು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸಿರ್ತಾರೆ. CWF ಶಾಲೆಯಲ್ಲಿ 2 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಜ್ಞಾನಕೀರ್ತಿ ವಿದ್ಯಾಸಂಸ್ಥೆಯಲ್ಲಿ 1 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ದಿ ಆಕ್ಮಿ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಸತತವಾಗಿ 11 ವರ್ಷಗಳಿಂದಲೂ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಮತಿ ವಸಂತಕುಮಾರಿಯವರಿಗೆ ಸಂಸ್ಥೆಯ ವತಿಯಿಂದ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗುತ್ತಿದೆ. ಗುರುವೆಂದರೆ ಅಪ್ಪನಂತೆ ಬಲವು, ಅಮ್ಮನಂತೆ ಒಲವು, ದೈವದಂತೆ ಘನವು ಎಂಬ ಮಾತಿನಂತೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಮತ್ತೊಬ್ಬರು ಶಿಕ್ಷಕಿ ಶ್ರೀಮತಿ ಗೀತಾ ಎಸ್. ಇವರು ದಿನಾಂಕ 2/4/1975 ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಸಾರಂಗಿ ಗ್ರಾಮದಲ್ಲಿ ಶಿವಲಿಂಗಪ್ಪ ಮತ್ತು ಪಾರ್ವತಮ್ಮ ದಂಪತಿಗಳ ದ್ವಿತೀಯ ಪುತ್ರಿಯಾಗಿ ಜನಿಸಿದರು.
ಪತಿ ರಮೇಶ್ ಜಿ, ಮಕ್ಕಳು ನಯನ ಮತ್ತು ನಿಖಿತರವರು. ಇವರು ಬಿ ಎ ಪದವಿ ಮತ್ತು ಸಿ ಪಿ ಝೆಡ್ ಅನ್ನು ಮುಗಿಸಿ ದೈಹಿಕ ಶಿಕ್ಷಕರಾಗಿ ಸೇಂಟ್ ಮೇರಿಸ್ ವಿದ್ಯಾಸಂಸ್ಥೆ ಮೈಸೂರು ಇಲ್ಲಿ 1 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಅನಿಕೇತನ ವಿದ್ಯಾಸಂಸ್ಥೆ ಊಟಗಳ್ಳಿ ಇಲ್ಲಿ 2 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ವಿದ್ಯಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2 ವರ್ಷ ಸೇವೆ, ಐಡಿಯಲ್ ಹಿರಿಯ ಪ್ರಾಥಮಿಕ ಶಾಲೆ ಇಲುವಾಲ ಇಲ್ಲಿ 4 ವರ್ಷಗಳ ಕಾಲ ಸೇವೆ, ಸುದರ್ಶನ್ ವಿದ್ಯಾಸಂಸ್ಥೆ ಊಟಗಳ್ಳಿ 4 ವರ್ಷಗಳ ಸೇವೆ, ಪ್ರಸ್ತುತ ದಿ ಆಕ್ಮಿ ಶಾಲೆಯಲ್ಲಿ 11 ವರ್ಷಗಳ ಕಾಲ ದೈಹಿಕ ಶಿಕ್ಷಕಿಯಾಗಿ ನಿರಂತರ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಮತಿ ಗೀತಾರವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಗೌರವವನ್ನು ಸಲ್ಲಿಸಲಾಗುತ್ತದೆ. ತಮ್ಮ ಉನ್ನತ ಜ್ಞಾನ ಮತ್ತು ಸಮರ್ಪಣಾ ಭಾವದೊಂದಿಗೆ ಸೃಜನಶೀಲ ಕಾರ್ಯಗಳ ಮೂಲಕ ನಿರಂತರ ಸೇವೆಯನ್ನು ಸಲ್ಲಿಸುತ್ತಿರುವ ಈ 3 ಜನ ಶಿಕ್ಷಕರಿಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರು ಗೌರವ ಸಮರ್ಪಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. Congratulations, teachers. Now we request Rotarian C. Sharath Kumar sir, chairman Rotary Mysore South East Charitable Trust, to say a few words on this occasion. It's not the time for any speech. I know all of you are anxiously waiting for the cultural activities to go on. So dear students, so many times I have come to your school and I have talked on so many other subjects. Dear parents, it's my sincere gratitude and hearty thanks for showing so much trust in our ACME Rotary School and sending your students in your children to our school. We promise from the Rotary Trust as well as the Kamala Ranjan Charitable Trust that we will take care, the utmost care of your children, see that they become very good citizens of this country, see that they develop in all the activities, not only the education, sports, culture, everything. Dear parents, once again, on behalf of the Rotary Trust and Kamala Ranjan Charitable Trust, I sincerely thank you, and also I request you to see that other children, other of your own colleagues, are also sent to our school and grace us, and I wish all the children all the best in your endeavor. See that you bring laurels not only to your parents, but also to our school, to your teachers, to the principal, to the administrators, and all. Thank you very much. God bless you. Thank you very much, sir, for your short and sweet speech. I deem it an honor and pleasure to introduce our chief guest, who is also dressed up in ethnic wear. We are very happy to see you in ethnic wear, sir. We hardly find.
Professor Dr. Ravish, psychiatric, giving his introduction is a yeoman task. After doing his MBBS, he has done his master's in psychiatry. He also has a law degree and a master's in law. He has, to his credit, a MBA and MSc to one PhD, besides innumerable other degrees to diploma from foreign universities. He is presently the professor and head department of psychiatry at Mysore Medical College. He had also contributed his mite as director, Dharwad Institute of Mental Health and Neurosciences. Professor Dr. Ravish has more than 300 presentations at state, national, and international meetings. He has got 88 national and international journals and chapters in international psychiatry textbooks. Three of his books are in Kannada with regard to mental health and another book on history of Western Ganga. He has got innumerable awards, including state, national, and international award. He is member of many societies dealing with mental health all over Karnataka. I conclude here, leaving behind many more achievements of his to be read. Hence, my sincere apologizes to Dr. Ravish for taking liberty to edit his biodata today without his permission. I'm very sorry, sir, because it goes on and on and on. And thank you very much, sir, for accepting our invitation. And the floor is yours. Sri Gurubhyo Namaha. ಆಕ್ಮೆ ಶಾಲೆ ಮತ್ತು ರೋಟ್ರಿ ಸಂಸ್ಥೆ ಸಂಯುಕ್ತದಲ್ಲಿ ಇವತ್ತು ಶಾಲೆಯ 22ನೇ ವಾರ್ಷಿಕೋತ್ಸವದ ಸಂಭ್ರಮಾಚರಣೆ. ಈ ಆಚರಣೆಯ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಹಿರಿಯ ಚೇತನ ಶ್ರೀಯುತ ದ್ವಾರಕನಾಥ್ ಅವರೇ, ರೋಟ್ರಿ ಸಂಸ್ಥೆಯ ಡಾಕ್ಟರ್ ಶರತ್ ಕುಮಾರ್ ಅವರೇ, ಮೋಹನ್ ಹಾಗೂ ವೆಂಕಟೇಶ್ವರ ರಾವ್ ಅವರೇ, ಈ ಶಾಲೆಯ ಆಡಳಿತ ಮಂಡಳಿ ಸದಸ್ಯರಾದಂಥ ಸುಭಾಷಿಣಿ ಮೇಡಮ್ ಅವರೇ ಮತ್ತು ಅರುಣ್ ಜಿ ಅವರೇ, ಶಾಲೆಯ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕೇತರ ವೃಂದದವರೇ, ಪೋಷಕರೇ ಮತ್ತು ಮಕ್ಕಳೇ, ಇದೇನಪ್ಪ ಡಾಕ್ಟ್ರು ಡಾಕ್ಟರ್ ಶರತ್ ಕುಮಾರ್ ಅವ್ರ ಥರ ಸೂಟು ಬೂಟ ಹಾಕ್ಕೊಂಡು ಬರಬೇಕಿತ್ತು. ಇವ್ರು ನೋಡಿದ್ರೆ ಸಿಲ್ಕು ತಳ್ಕಲ್ಲ. ನಿಮಗೆಲ್ಲ ಗೊತ್ತು, ನಾನೊಬ್ಬ ಮನೋವೈದ್ಯ. ಬೇಸಿಕಲಿ ಈ ಮನೋವೈದ್ಯರದು ಒಂಥರ ವಿಶೇಷವಾದ ಗುಣ, ವಿಚಿತ್ರ ಅನ್ನಲ್ಲ, ವಿಶೇಷವಾದ ಗುಣ. ನಾವು ನೋಡೋರು ವಿಚಿತ್ರ ಅನ್ನಿಸ್ಬೋದು. ಹೇಗೆ ಅಂತಂದರೆ, ಈ ಥರ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ, ಅಲ್ಲಿ ಮುಖ್ಯ ದ್ವಾರದಿಂದ ಒಂದು ಸುಂದರವಾದ ಹೆಣ್ಣು ನಡ್ಕೊಂಬರ್ತಾಳೆ. ಸುಂದರವಾದ ಹೆಣ್ಣು ಅಂದರೆ ನನ್ನ ಪ್ರಕಾರ ಸಿಲ್ಕ್ ಸೀರೆ ಉಟ್ಕೊಂಡಿರುವಂಥ ಅಪ್ಪಟ ಭಾರತೀಯ ನಾರಿ. ಏನು ಓನೂ ಇಲ್ಲ, ಚಪ್ಪಾಳೆನೂ ಇಲ್ಲ. ಸೊ ಆ ನಾರಿ ಬಂದ ತಕ್ಷಣ ಇಲ್ಲಿದ್ದವರೆಲ್ಲ ನಾರಿ ಕಡೆ ನೋಡ್ತಾರೆ, ಆದರೆ ಒಬ್ಬನೇ ಒಬ್ಬ ಮಾತ್ರ ಇವರೆಲ್ಲ ಏನು ನೋಡ್ತಾ ಇದ್ದಾರೆ ಅಂತ ನೋಡ್ತಿರ್ತಾನೆ. ಅದು ಯಾರು ಅಂದರೆ ಅದು ನಾನು. ಮೊದಲನೇದಾಗಿ ಆಕ್ಮೆ ಶಾಲೆಯವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ನಮಗೂ ರೋಗಿಗಳ ಜೊತೆ ಸಮಯ ಕಳೆದು ಕಳೆದು ಒಂದು ಸ್ವಲ್ಪ ಈ ಮದುವೆ ಊಟದ ರುಚಿ ಸಿಕ್ಕಬೇಕು ಅಂದ್ಕೊಂಡು ಇಂಥ ಒಂದು ಸಮಾರಂಭಗಳಿಗೆ ಬಂದರೆ ನಾರ್ಮಲ್ಲಾಗಿದ್ದೀವಿ ಅನ್ನೋ ಭಾವನೆ ಬರುತ್ತೆ. ನನ್ನ ಸಿವಿಯನ್ನು ಅವರು ಶಾರ್ಟ್ಕಟ್ ಮಾಡಿದ್ದು ಒಳ್ಳೆಯದೇ ಆಯಿತು. ಯಾಕಂತಂದರೆ
ಒಂದೊಂದು ಸಲ ನಾವೇನು ಮಾಡಿದ್ದೀವಿ ಇಲ್ಲಿ ಹಿರಿಯ ಚೇತನರ ಮುಂದೆ ಮತ್ತು ಇಲ್ಲಿ ಬಂದಂಥ ನಿಮ್ಮ ಶಿಕ್ಷಕರ ಮುಂದೆ ನಮ್ಮ ಸಾಧನೆ ಅಷ್ಟೊಂದೇನಲ್ಲ ಅಂತಲೇ ಭಾವಿಸ್ತೀನಿ. ಕೆಲವೊಂದು ವಿಷಯಗಳು ಏನು ದ್ವಾರಕನಾಥ್ಜಿ ಹೇಳಿದ್ರು ಅದಕ್ಕೆ ಸ್ವಲ್ಪ ನಾನು ಉಲ್ಟಾ ಹೊಡಿತೀನಿ. ಈಗಿನ ಮಕ್ಕಳು ಭಾಳ ಬುದ್ಧಿವಂತರು ಯಾವುದರಲ್ಲಿ ಮೊಬೈಲ್ ಆಡೋದ್ರಲ್ಲಿ ಅಂತಂದರು. ಸಮಾಜಕ್ಕೇನು ಪ್ರಯೋಜನ? ನಿಜ ಈಗಿನ ಮಕ್ಕಳ ಬುದ್ಧಿವಂತಿಕೆ ತುಂಬ ಚುರುಕಿದೆ. ಆ ಚುರುಕನ್ನು ಹೇಗೆ ಅಂತಂದರೆ ನಾನು ಶ್ರೀ ಗುರುಭ್ಯೋ ನಮಃ ಅಂತ ನನ್ನ ಬಾಲ್ಯದ ಅದರಲ್ಲೂ ಪ್ರೌಢಶಾಲೆ ನೆನಪನ್ನು ಏನೋ ಮತ್ತೆ ನಾನು ಅದನ್ನು ಮೆಲ್ಕು ಹಾಕಬೇಕಾದ್ರೆ ಈಗಿನ ಮಕ್ಕಳು ಗುರುವೇ ನಮಃ ಅಂತ ಹೇಳುವಂಥವ್ರು. ಮುಂಚೆ ಹರಟೆ ಆಗ್ತಾಯಿದ್ರೆ ಈಗ ತಲಹರಟೆ ಜಾಸ್ತಿ ಆಗಿದೆ. ದ ಫ್ಲೋರ್ ಈಸ್ ಯೋರ್ಸ್ ಅಂತ ಹೇಳಿದ್ದಾರೆ, ಬಟ್ ಹಿಂದ್ಗಡೆ ನಡುಕ್ತಾ ಇದೆ ಫ್ಲೋರ್ ಗಲಾಟಿ ಅವ್ರದ್ದು ಸಾಂಸ್ಕೃತಿಕ ಕಾರ್ಯಕ್ರಮದ. ಶಿಸ್ತು ಬೇಕೇ ಬೇಕು ಜೀವನದಲ್ಲಿ. ನಾವು ಏನೇ ಮಾಡಬೇಕಾದ್ರೆ ನಿಜ ಈ ದೇಶ ಕಂಡಂಥ ಇವತ್ತು ಸರ್ಕಾರಿ ಸೇವೆಯಲ್ಲಿರೋ ಏಕೈಕ ಕಾನೂನು ಮನೋವೈದ್ಯ ಅಂತಂದರೆ ಅವನು ಡೆಲ್ಲಿ ಏಮ್ಸಲ್ಲಿಲ್ಲ, ಪಿ ಜಿ ಐ ಚಂಡೀಗರಲ್ಲಿಲ್ಲ, ನಿಮ್ಯಾನ್ಸಲ್ಲಿಲ್ಲ, ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮೈಸೂರಲ್ಲಿದ್ದಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ನಮ್ಮ ಸಾಧನೆ ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕ ಆಗಬೇಕು. ಇವತ್ತು ಬೆಳಿಗ್ಗೆ ಎದ್ದರೆ ಆಧ್ಯಾತ್ಮಿಕ ಅಂತ ಹೇಳಿ ಮೂಢನಂಬಿಕೆಗಳು ಒಂದು ಅಗಾರ ಮತ್ತು ಹಗರಣಗಳು ನಡೀತಾನೇ ಇದೆ. ನನ್ನ ಮಗ ಓದಲಿಲ್ಲ ಅಂತಂದರೆ ಹೋಗಲ್ಲಿ ಅರ್ಕೆ ಕಟ್ಕೊಳ್ಳೋದು, ನನ್ನ ಮಗ ಓದಲಿಲ್ಲ ಅಂತಂದರೆ ಮುಂಚೆ ಸೈಕ್ಯಾಟ್ರಿ ಅಂತಂದರೆ ಎಲ್ಲ ಮೂಗ್ ಮುರಿಯೋರು, ಸೈಕ್ಯಾಟ್ರಿಸ್ಟ ಹೋಗಿ ಹೋಗಿ ಉಚ್ಚು ಡಾಕ್ಟ್ರ್ ಮಾಡ್ತಾ ಇದೆಯಲ್ಲ, 10 ವರ್ಷ ಆದರೆ ಡಾಕ್ಟ್ರ್ ಯಾರು ಪೇಷಂಟ್ ಯಾರು ಗೊತ್ತಾಗಲ್ಲ, ಸೇರಿಸ್ಬೇಡಪ್ಪ ಅಂತ ನಮ್ಮ ತಂದೆಗೆ ಬಂದು ಹೇಳದಂಥ ಏನೋ ಕಿವಿ ಮಾತು ಇನ್ನೂ ನನ್ನ ಕಿವಿಲಿ ಗುಯಿಂಗುಡ್ತಾ ಇದೆ. ಆದರೆ ನಾನು ಈ ವೃತ್ತಿಗೆ ಬಂದು 26 ವರ್ಷ, ಈಗಲೂ ಒಂದು ಸ್ವಲ್ಪ ಸಿನಿಮಾಲಿ ಚಾನ್ಸ್ ಕೊಟ್ಟರೆ ಮಾಡ್ಬೋದು ಅಂತ. ಧನ್ಯವಾದ ಚಪ್ಪಾಳೆ ಹಾಕಿಕ್ಕೆ. ಸುಮ್ಮನೆ ಒಂದೊಂದು ಸಲ ನಾವು ನಮ್ಮ ಸ್ಕೋಪ್ನ ಹೇಳ್ಕೋಬೇಕು ಅಂತಾರಲ್ಲ ಹಾಗೆ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ ತಂದೆ ತಾಯಿಗೆ ಪ್ರತಿಷ್ಠೆಯ ಕಣ ಮಕ್ಕಳು. ಫಸ್ಟು ಎಸ್ ಎಲ್ ಸಿ ರಿಸಲ್ಟ್ ಮೊದಲನೇದಾಗಿ ಎಲ್ಲ ಎಸ್ ಎಲ್ ಸಿ ಏನೋ ಉತ್ತೀರ್ಣರಾಗಿದ್ದು ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದಂಥ ಮಕ್ಕಳಿಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಅವರ ಪರಿಶ್ರಮ, ಅವರ ತಂದೆ ತಾಯಿ ಪರಿಶ್ರಮ ಮತ್ತು ಶಾಲೆಯ ಪರಿಶ್ರಮ ಶ್ಲಾಘನೀಯ. ಅದೇನು 98.2 100 ಇದೆಲ್ಲ ನಿಜವಾಗ್ಲೂ ಮಾರ್ಕ್ಸಾ ಇಲ್ಲ ಥರ್ಮಮೀಟ್ರಲ್ಲಿ ಟೆಂಪ್ರೇಚರಾ? ಮೊದಲೇ ಬೆವರಿಳಿತಾ ಇದೆ. ಕಷ್ಟ ಪಟ್ಕೊಂಡು ನಮ್ಮ ಟೈಮಲ್ಲಿ 90 ತೆಗೆದ್ರೆ ಅದೊಂದು ದೊಡ್ಡ ಸಾಧನೆ ಆಗ್ತಾಯಿತ್ತು. ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಮುಂಚೆ ಎಸ್ ಎಲ್ ಸಿ ಫೇಲ್ ಆದರೆ 1 ವರ್ಷ ಆದಮೇಲೆ ಎಕ್ಸಾಮ್ ತೊಗೋತಾಯಿದ್ರು, ಆಮೇಲೆ 6 ತಿಂಗಳಿಗೆ ಬಂತು. ಇವಾಗ ಮೇಕಪ್ ರೌಂಡ್ ಅಂತ ಒಂದೇ ತಿಂಗಳಿಗೆ ಮಾಡಿಬಿಡ್ತಾರೆ. ಯಾತಕ್ಕೆ ನಾನು ಇದನ್ನು ನೆನಪಿಸ್ತಾ ಇದ್ದೀನಿ ಅಂತಂದರೆ ನಮ್ಮ ಮನಸ್ಸುಗಳು ಅಷ್ಟೊಂದು ಫ್ರೆಜೈಲ್, ಸೂಕ್ಷ್ಮ ಆಗಿಬಿಟ್ಟಿದೆ, ಸುಲಭವಾಗಿ ಒಡೆದೋಗ್ಬಿಡತ್ತೆ. ನಮಗೆ ನೋವನ್ನು ತಡ್ಕೊಳ್ಳುವಂಥ ಸಹಿಷ್ಣ ಶಕ್ತಿ ಹೊರಟೋಗ್ತಾ ಇದೆ. ಒಬ್ಬ ಮನೋವೈದ್ಯನಾಗಿ ಇದು ನನಗೆ ಭಾಳ ಗಾಬರಿ ತರಿಸುವಂಥ ವಿಷಯ. ಸಹಿಷ್ಣ ಶಕ್ತಿ ಅನ್ನೋದು ಈಗ ಮಕ್ಕಳಿಗೆ ಇಲ್ಲವೇ ಇಲ್ಲ. ನೀವು ಬಯ್ಯೋಕ್ಕೆ ಆಗಲ್ಲ.
ನಾನು ನಿಜವಾಗ್ಲು ಹೇಳಬೇಕಂದ್ರೆ ನಮ್ಮಪ್ಪ ಮಚ್ಚ ಎತ್ಕೊಂಡು ಓಡ್ಬರೋರು ಅಂಥ ತುಂಟ. ನಮ್ಮಜ್ಜಿ ಕಾಲಲ್ಲಿ ಚಕ್ರ ಹಾಕ್ಕೊಂಡಿದ್ಯಾ ಅಂತ ಹೇಳ್ತಾಯಿದ್ರು. ಬರೀ ಕಾಲಲ್ಲಿ ಊರೆಲ್ಲ ಸುತ್ತಾ ಇದ್ವಿ, ಇವಾಗ ಮನೆಯೊಳಗೆ ಚಪ್ಪಲಿ ಹಾಕೋಬೇಕು. ಯಾವ ಪರಿಸ್ಥಿತಿ ಬಂದಿದೆ ಅಂದರೆ ನಾವು ಎಲ್ಲ ವಿಷಕಾರಕವಾದದ್ದನ್ನು ಪ್ರಕೃತಿಗೆ ಕೊಡ್ತಾ ಬರ್ತಾ ಇದ್ದೀವಿ. ನಾನೇನು ಹೇಳಕ್ಕೊರಟಿದ್ದೆ ಅಂತಂದರೆ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ಫಸ್ಟು ತನ್ನ ಮಗದ್ದೆಷ್ಟು ಅಂತ ಕೇಳಲ್ಲ, ಪಕ್ಕದ ಮನೆಯವ್ರದ್ದೆಷ್ಟು ಇಲ್ಲ ಅದೇ ಟೈಮಲ್ಲಿ ರಿಲೇಟಿವ್ ಅವರು ಯಾರಾದರೂ ಇದ್ದರೆ ಆ ಮಗಂದೆಷ್ಟು ಅವ್ರನ್ನ ಕೇಳಿಬಿಟ್ಟು ತನ್ನ ಮಗಂದೇನಾದ್ರು ಜಾಸ್ತಿ ಬಂದಿದೆ ಅಂದರೆ ಇವ್ರಿಗೆ ಹೆಗ್ಗಳಿಕೆ ತಲೆ ನಿಲ್ಲದೇ ಇಲ್ಲ, ಬೀಗ್ತಾ ಇರತ್ತೆ. ಕಡಿಮೆ ಬಂತು ಅಂದರೆ ಮಗನಿಗೆ ಸಿಕ್ಕಿದ್ದೆ ಬೈಗಳಗಳು, ನಿನಗೆಲ್ಲ ಕೊಡ್ಸಿದ್ವಿ, ಟ್ಯೂಷನ್ಗೆ ಹಾಕಿದ್ವಿ, ಒಳ್ಳೆ ಶಾಲೆಗೆ ಸೇರಿಸಿದ್ವಿ, ಬೇಕ್ ಬೇಕಾದಿದ್ದೆಲ್ಲ ತಗೊಟ್ವಿ, ಇದಾ ನೀ ಮಾಡಿದ್ದು ನೋಡು ಅವರು ಅಷ್ಟು ತೆಗೆದಿದ್ದಾರೆ. ಗಂಡು ಮಕ್ಕಳಾದರೆ ಓಕೆ, ಸಾಧಾರಣ ಈ ಜೋಕನ್ನ ನೀವು ಟಿ ವಿಲಿ ನೋಡ್ಬಿಟ್ಟಿರ್ತೀರ, ಬರೆದಿದ್ದು 30ಕ್ಕೆ ಸಿಕ್ಕಿದ್ದು 35 ಬಾರೋ ಮಜಾ ಮಾಡೋಣ ಅಂತ. ಹೆಣ್ಮಕ್ಳಿಗೆ 99 ಬಂದ್ಬಿಡ್ತು, 100 ಬರಲಿಲ್ವಲ್ಲ ಅಂತ ಕುಕ್ಕರಲ್ಲೇನೋ ಇನ್ನೇನೋ ನೋಡ್ಕೋತಾರಂತೆ. ಅಲ್ಲ ಈಗ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಸಹ ಎಸ್ ಎಲ್ ಸಿ ಪಿ ಯು ಸಿ ರಿಸಲ್ಟ್ ಬಂದರೆ ಸಾಕು ಪೊಲೀಸವರಿಗೆ ತಲೆಬಿಸಿ. ಕುಕ್ಕರಳ್ಳಿ ಕೆರೆ, ಆಮೇಲೆ ಇನ್ನೊಂದು ಕೆರೆ ಯಾವುದದು, ಎಸ್ ಕಾರಂಜಿ ಕೆರೆ. ಕಾರಂಜಿ ಕೆರೆ ಜನಸಂಖ್ಯೆ ಜಾಸ್ತಿ, ಹಾಗಾಗಿ ಇವಾಗ ಯಾವ ಪರಿಸ್ಥಿತಿ ಇತ್ತು ಅಂದರೆ ಯಾವ ಟೈಮಲ್ಲಾದರೂ ಕುಕ್ಕರಳ್ಳಿ ಕೆರೆ ಹೋಗ್ಬೋದಿತ್ತು, ಇವಾಗ ಹಂಗಲ್ಲ. ಟೈಮಿಂಗ್ಸು ಅಂದರೆ ನಮ್ಮ ಜೀವನದಲ್ಲಿ ಎಲ್ಲನೂ ಅಷ್ಟೇ, ಟೈಮಿಂಗ್ಸ್ ಹಾಕಿ ಬಿಟ್ಬಿಟ್ಟಿದ್ದೀವಿ. ಏನನ್ನು ಸಾಧಿಸೋಕ್ಕೆ ಈ ಒಂದು ಕಾಂಪಿಟೇಷನ್ನ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನಿಜ ನಂಬರ್ಸ್ ಆರ್ ಇಂಪಾರ್ಟೆಂಟ್, ಓಕೆ, ಪ್ರತಿ ಒಬ್ಬ ಅದನ್ನು ಸ್ಕೋರ್ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಒಳ್ಳೆ ಏನೋ ವೃತ್ತಿ ನಿರತ ಶಿಕ್ಷಣಕ್ಕೆ ಎಂಟ್ರಿ ಸಿಕ್ಕಲ್ಲ, ಒಪ್ಕೊಳ್ತೀನಿ. ಆದರೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಫೋಕಸ್ನ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಹಾಕ್ಬಿಟ್ಟು ಅಂದರೆ ಮಾರ್ಕ್ಸ್ಗೆ, ಒಂದು ಗುಣಾತ್ಮಕವಾದ ವ್ಯಕ್ತಿಯನ್ನು ಹೊರಗೆ ತರೋದ್ರಲ್ಲಿ ಎಲ್ಲೋ ಒಂದು ಕಡೆ ನಾವು ನಮ್ಮ ಶಿಕ್ಷಣ ವ್ಯವಸ್ಥೆ ವಿಫಲರಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಒಂದು ಸಂಸ್ಕೃತಿಯನ್ನು ಎತ್ತಿಡಬೇಕು ಅಂತಲೇ ನಾನು ಈ ಡ್ರೆಸ್ಸನ್ನು ಹಾಕೊಂಬಂದೆ. ಇಷ್ಟನ್ನು ಹೇಳೋಕ್ಕೆ ನಾನು ಇಷ್ಟೆಲ್ಲ ಪೀಠಿಕೆ ಹೇಳಬೇಕಾಯಿತು, ಯಾಕಂದರೆ ಇದು ಉತ್ಸವ. ಉತ್ಸವ ಅಂದರೆ ಏನು? ಹಬ್ಬ. ಹಬ್ಬ ಅಂದರೆ ಏನು? ಸಂಭ್ರಮ. ಹಬ್ಬದಲ್ಲಿ ನಾವೇನು ಮಾಡ್ತೀವಿ? ಹೆಣ್ಮಕ್ಕಳು ಅಚ್ಚುಕಟ್ಟಾಗಿ ಸೀರೆ ಉಟ್ಕೋತಾ ಇದ್ದರು ಒಂದು ಸಮಾನದಲ್ಲಿ, ಈಗ ಪಾಪ ಮುಂದಿನ ಸಾಲಲ್ಲಿರೋರಿದ್ದಾರೆ. ಗಂಡು ಮಕ್ಕಳೂ ಈ ಥರ ಹಾಕ್ಕೊಂಡು ಬರ್ತಾ ಇದ್ದರು. ಈಗ ಯಾವುದೋ ವಾಟ್ಸಪ್ಪಲ್ಲಿ ನೋಡಬೇಕು, ಗಂಡು ಮಕ್ಕಳೂ ಸೀರೆ ಉಟ್ಕೊಂಬರೋ ಅಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಯಾಕಂದರೆ ಎಲ್ಲ ಈಕ್ವ್ಯಾಲಿಟಿ. ಅರೆ, ಈ ಸೃಷ್ಟಿಕರ್ತ ಕಾಂಪ್ಲಿಮೆಂಟ್ಯಾಲಿಟಿ ಅಂತ ಮಾಡಿದ್ದಾನೆ ಹೊರತು ಈಕ್ವ್ಯಾಲಿಟಿ ಅನ್ನೋಕ್ಕೆ ಸಾಧ್ಯ ಇಲ್ಲ. ಈಕ್ವಿಟಿ ಕೊಡ್ಬೋದು, ಅದೆಲ್ಲ ಏನು ಅಂತ ನೀವು ಮನೆಗೆ ಹೋದ್ಮೇಲೆ ಬರ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ನಾನು ಒಬ್ಬ ಮೇಷ್ಟ್ರೆ, ನೀವು ನಮ್ಮ ದೇಹನ ಅರ್ಧಕ್ಕೆ ಸೀಳಿದ್ರೆ ಒಂದು ಅರ್ಧ ಭಾಗ ಇನ್ನೊಂದು ಅರ್ಧ ಭಾಗದ ಥರ ಇಲ್ಲ, ಎಡಗಡೆ ಹೃದಯ ಕೊಟ್ಟರೆ ಬಲಗಡೆ ಹೊಟ್ಟೆ ಕೊಡ್ತಾನೆ, ಅಲ್ಲ ಬಲಗಡೆ ಲಿವರ್ ಕೊಡ್ತಾನೆ. ಅಂದರೆ ಸರಿಯಾಗಿ ದೂಕೊಂಡು ಬಾಳೋದನ್ನು ಕಲಿಸ್ತಾರಲ್ಲ, ಆ ದೂಗಿಕೊಂಡು ಬಾಳೋದನ್ನು ನಾವು ಆಧ್ಯಾತ್ಮಿಕ ಆರೋಗ್ಯ ಅಂತ ಕರಿತೀವಿ. ಆರೋಗ್ಯ ಅಂದರೆ ಆರು ಯೋಗ, ಆರು ಯೋಗ. ಅದು ಆಧ್ಯಾತ್ಮಿಕ ಯೋಗ, ಸಾಮಾಜಿಕ ಯೋಗ, ಮಾನಸಿಕ ಯೋಗ, ದೈಹಿಕ ಯೋಗ, ಭಾವನಾತ್ಮಕ ಯೋಗ, ಈ ಥರ ತಗೊಳ್ತಾ ಹೋಗ್ತೀವಿ. ಯೋಗ ಅನ್ನೋದು ಒಂದು ಸನಾತನವಾದ ಯೋಗ ಅಂದರೆ ಬರೀ ಆಸನಗಳಲ್ಲ, ಯೋಗ ಅಂದರೆ ಮೊದಲು ಆ ಅಷ್ಟಾಂಗ. ಇದರಲ್ಲಿ ನಮ್ಮ ಯೋಗ ಪಂಡಿತರು ಡಾಕ್ಟರ್ ಸಿ ಶರತ್ ಕುಮಾರ್ ಅವರು ಅದನ್ನು ಯಾಕೆ ಇಲ್ಲಿ ತಂದೆ ಅಂತಂದರೆ, ಮೊದಲ ಅಂತ ಅಂದರೆ ಯಮ ನಿಯಮಗಳು ಅಂದರೆ ರೀತಿ ನೀತಿ ಅಂತ.
ಇವತ್ತು ಆ ರೀತಿ ನೀತಿ ಅಂದರೆ ಹಾಗೆ ಯಾಕೆ ಮಾಡಬೇಕು, ಏನೀಗ? ಅರೆ, ಒಂದು ಸಂಪ್ರದಾಯ, ಒಂದು ಸಂಸ್ಕೃತಿ, ಅದನ್ನು ಗೊಡ್ಡುತನ. ಇವತ್ತು ಇದೇ ಒಂದು ದುರಂತ ಆಗಿಬಿಟ್ಟಿದೆ. ನಮ್ಮ ಸಂಸ್ಕೃತಿಯನ್ನು ಪಾಶ್ಚಿಮಾತ್ಯ ದೇಶಗಳು ಒಪ್ಕೋತಾ ಇದೆ, ಅಪ್ಕೋತಾ ಇದೆ. ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗಳನ್ನ ನಾವು ತಗೊಳ್ತಾ ಬರ್ತಾಯಿದ್ದೀವಿ. ನಿಮಗೆ ಎಷ್ಟು ಜನಕ್ಕೆ ಗೊತ್ತು ಮ್ಯಾಗಿ ಯಾವ ದೇಶದಲ್ಲಿ ತಯಾರಿಯಾಗುವಂಥದ್ದು, ಅಂದರೆ ಯಾವ ದೇಶದ್ದು ಆ ಇಂಟಲೆಕ್ಚುಯಲ್ ರೈಟ್ಸ್ ಇರೋದು ಗೊತ್ತಾ? ಜರ್ಮನಿ. ಆ್ಯಂಡ್ ಮ್ಯಾಗಿ ಈಸ್ ನಾಟ್ ಸೋಲ್ಡ್ ಇನ್ ಜರ್ಮನಿ. ನಾನಿಲ್ಲಿ ಯಾವುದನ್ನು ಟೀಕೆ ಮಾಡಲಿಕ್ಕೆ ಬರ್ತಾ ಇಲ್ಲ. ಇಲ್ಲೊಂದು ವಾಕ್ಯ ನೋಡಿದೆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು, ಹಾಗೆ ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ಯಾರು ನಿಮಗೆ ಇವತ್ತಿನ ಕಾಲದಲ್ಲಿ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಆತ್ಮನಿರ್ಭರ್ ಅಂತ ಹೇಳಿದ್ರು. ಈ ಆತ್ಮನಿರ್ಭರು ಇವತ್ತಿನ ಮಾತಲ್ಲ, ಇದು ನಮ್ಮ ಒಂದು ಸನಾತನ ಸಂಸ್ಕೃತಿ. ಆತ್ಮನಿರ್ಭರ ಅಂದರೆ ಏನು? ಟ್ಯೂಷನ್ಗಳಿಗೆ ಸೇರಿಸೋದಲ್ಲ, ಕೋಚಿಂಗ್ ಸೆಂಟರ್ಗಳಿಗೆ ಕಳಿಸೋದಲ್ಲ, ಅಥವಾ ತಂದೆ ತಾಯಿಗಳು ಕೂತ್ಕೊಂಡು ಇಂಥ ಸ್ಪೀಚ್ ಹಿಂಗೆ ಹೇಳಬೇಕು ಅಂತ ಅವ್ರು ಮಾಡಿಕೊಡೋದಲ್ಲ. ಆತ್ಮನಿರ್ಭರ್ ಅಂದರೆ ಸೆಲ್ಫ್ ಡಿಪೆಂಡೆಂಟ್, ಸೆಲ್ಫ್ ಸಫಿಷಿಯಂಟ್ ಆ್ಯಂಡ್ ಸೆಲ್ಫ್ ರಿಲಯಂಟ್. ಒಬ್ಬ ಹುಡುಗ ಅಥವಾ ಒಬ್ಬ ವಿದ್ಯಾರ್ಥಿ 10ನೇ ಕ್ಲಾಸ್ ಮುಗಿಸ್ತಾ ಇದ್ದಂಗೆ ತನ್ನ ಜೀವನ ನಿರ್ವಹಣೆ ಹೇಗೆ ಅನ್ನೋದನ್ನು ಕಲಿಬೇಕು. ಇವತ್ತು MBBS ಮುಗಿಸಿದ್ರು ಸಾಕಾಗ್ತಾ ಇಲ್ಲ, MD ಮುಗಿಸಿದ್ರು ಸಾಕಾಗ್ತಾ ಇಲ್ಲ, ಸೂಪರ್ ಸ್ಪೆಷಾಲಿಟಿ ಮಾಡಬೇಕಾಗ ಪರಿಸ್ಥಿತಿ ಬಂದಿದೆ. ಇವನ್ನೆಲ್ಲ ಯಾತಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಚ್ಚೆತ್ತುಕೊಳ್ಳೋ ಕಾಲ ಬಂದಿದೆ. ನಾವಿವತ್ತು ಮತ್ತೆ ಹೆದರ್ಕೊಂಡು ಕೂರ್ತಾ ಇದ್ದೀವಿ. ಏನಕ್ಕೆ? ಕೋವಿಡ್ ಅಮ್ಮ ಬರ್ತಾ ಇದ್ದಾಳೆ ಅಂತ. ಕೋವಿಡ್ ಬಂದರೆ ಇಷ್ಟೊಂದು ಯಾಕೆ ಹೆದರ್ಕೋಬೇಕು? ಆಗಲೇ ಕೆಲವರು 3 ಲಸಿಕೆ ತೊಗೊಂಡಾಯಿತು. ತಂತ್ರಜ್ಞಾನದಲ್ಲಿ ಇವತ್ತು ನಾವು ಮಾರ್ಸ್ಗೆ ಹೋಗಿದ್ದೀವಿ. ವೇರ್ ಆರ್ ದೋಸ್ ಸೈಂಟಿಸ್ಟ್, ಸೋ ಕಾಲ್ಡ್ ಸೈಂಟಿಸ್ಟ್? ವೇರ್ ಇಸ್ ಎ ಡೆಫಿನೇಟಿವ್ ಟ್ರೀಟ್ಮೆಂಟ್ ಫಾರ್ ಕೋವಿಡ್? ಮಾನವ ಏನೆಲ್ಲ ಸಾಧಿಸಿದ್ದಾನೆ, ಆದರೆ ಪ್ರಕೃತಿ ಮುಂದೆ ಕುಬ್ಜನಾಗಿದ್ದಾನೆ. ಪ್ರಕೃತಿ ಜೊತೆ ಹೊಂದ್ಕೊಂಡು ಬದುಕುವಂಥ ಸೌಮ್ಯತೆಯನ್ನು ನಾವು ಕಲೀಲಿಲ್ಲ ಅಂತಂದರೆ ನಾವೆಲ್ಲ ನಾಶವಾಗ್ತೀವಿ. ಸುಮ್ಮನೆ ಅದೇನೋ ಆಗತ್ತಲ್ಲ ಪ್ರಳಯ, ಅದೇನೂ ಅಲ್ಲ. ಮನುಷ್ಯ ಹುಟ್ಟಿರದೆ ಆ ಕಾಲದ ಗರ್ಭದಲ್ಲಿ ಹಾಳು ಮಾಡ್ಕೊಳ್ಳೋದಕ್ಕೇ. ನಮ್ಮ ಹಿರೀಕರು ಈ ಭಾಗದಲ್ಲಿ ಗೋಮಾಳ ಅಂತ ಬಿಡ್ತಾಯಿದ್ರು, ಕೊಡಗಿಗೆ ಹೋದರೆ ದೇವರ ಕಾಡು ಅಂತ ಬಿಡ್ತಾಯಿದ್ರು, ಕರಾವಳಿ ಪ್ರದೇಶದಲ್ಲಿ ಅಜ್ಜರ ಕಾಡು ಅಂತ ಬಿಡ್ತಾಯಿದ್ರು. ಇವತ್ತು ಯಾವ ಕಾಡು ಬಿಡ್ತಾ ಇಲ್ಲ, ಚಿರತೆ ದಾಳಿ ಅಂತ ನಾವು ಹೆದರ್ಕೋತಾ ಇದ್ದೀವಿ. ಯಾಕೆ? ಯಾರೋ ಒಬ್ಬರು ವೈರಾಲಜಿಸ್ಟ್, ಅರೆ ಕೋವಿಡ್ ಬರೀ ಮನುಷ್ಯರಿಗೆ ಮಾತ್ರ ಈ ಪ್ರಪಂಚದಲ್ಲಿ ಎಲ್ಲ ಹಕ್ಕುಗಳ, ಕೋವಿಡ್ ವೈರಾಣುಗೂ ಅದು ಬದುಕೋ ಹಕ್ಕಿಲ್ವಾ? ಬದುಕೋ ಹಕ್ಕಿದೆ, ನಾವು ಅದನ್ನು ಹೋಗಿ ಡಿಸ್ಟರ್ಬ್ ಮಾಡಿದ್ದೀವಿ. ನಿಮಗೊಂದು ನೆನಪಿರಲಿ, ಇವತ್ತಿಗೂ ಬೆಸ್ಟ್ ಟ್ರೀಟ್ಮೆಂಟ್ ಫಾರ್ ಕೋವಿಡ್ ಅಂತ ಅಂದರೆ ಆ 3 ಪ್ರಿನ್ಸಿಪಲ್ಸ್ ಯಾವುದ್ಯಾವ್ದು ಹೇಳಿ? ಅಲ್ಲಿ ಕೆಲವರು ಹಾಕ್ಕೊಂಡಿದ್ದಾರೆ ಮಾಸ್ಕ್, ಬಾಯಿಗೆ ಹಾಕ್ಕೊಂಡಿಲ್ಲ, ಗಡ್ಡಕ್ಕೆ ಹಾಕ್ಕೊಂಡಿದ್ದಾರೆ. ಗೊತ್ತಲ್ಲ, ಮೊದಲನೇ ಅಲೆಯಲ್ಲಿ ಇಲ್ಲಿತ್ತು, 2ನೇ ಅಲೆಯಲ್ಲಿ ಇಲ್ಲಿತ್ತು, 3ನೇ ಅಲೆಯಲ್ಲಿ ಹೊಟ್ಟೋಯ್ತು, ಇವಾಗ ಎಲ್ಲ ಹುಡುಕ್ತಾ ಇದ್ದಾರೆ ಮತ್ತೆ ಮಾಸ್ಕ್ನ. ಮೊದಲನೇದು ಮಾಸ್ಕು, 2ನೇದು ಸೋಷಿಯಲ್ ಡಿಸ್ಟೆನ್ಸ್ ಅಂತಾರೆ. ಸೋಷಿಯಲ್ ಡಿಸ್ಟೆನ್ಸ್ ಅಲ್ಲ ಅದು, ಫಿಸಿಕಲ್ ಡಿಸ್ಟೆನ್ಸ್. ಯಾವತ್ತೂ ಮನುಷ್ಯ ಸೋಷಿಯಲಿ ಕನೆಕ್ಟೆಡ್ ಆಗಿರಬೇಕು, ಸಾಮಾಜಿಕ ಬೆಂಬಲ ಇರಬೇಕು.
ಫಿಸಿಕಲ್ ಡಿಸ್ಟೆನ್ಸ್ ಮತ್ತು ಹೈಜೀನ್ ಕೈ ತೊಳ್ಕೊಳ್ಳಿ ಅಂತ. ಇದನ್ನೆಲ್ಲ ಹೇಳ್ತಕ್ಕಂಥದ್ದು ಯಾವುದು? ಇಟ್ ಈಸ್ ಕಾಲ್ಡ್ ಬಿಹೇವಿಯರಲ್ ವ್ಯಾಕ್ಸಿನ್, ನಡವಳಿಕೆಯ ಲಸಿಕೆ. ಇವತ್ತಿಗೂ ಎಷ್ಟೋ ವೈರಾಣುಗಳಿಗೆ ನಿಕಟವಾದ ಒಂದು ನಿಷ್ಕೃಷ್ಟವಾದ ಚಿಕಿತ್ಸೆ ಅನ್ನೋದಿಲ್ಲ. ಕೇವಲ ನಮ್ಮ ನಡವಳಿಕೆಯಿಂದ ಮಾತ್ರ ಅಂಥ ಕಾಯಿಲೆಗಳನ್ನು ನಾವು ತಡೆಗಟ್ಟಬೋದು. ಹಿಂದೆ ಈ ಥರ ಸೆರಗನ್ನು ಹಾಕ್ಕೊಂಡು ಮಾತಾಡೋವಂಥದ್ದಿತ್ತು, ಅಥವಾ ಟವಲ್ನ ಮುಚ್ಕೊಂಡು ಮಾತಾಡೋವಂಥದ್ದಿತ್ತು ಹತ್ತಿರದಲ್ಲಿದ್ದರೆ, ಗೊಡ್ಡು ಸಂಪ್ರದಾಯ ಅಂತಂದ್ವಿ. ನಾವು ಮನೆಗೆ ಒಳಗೋದಾಗ ಆ ಕೈನಲ್ಲಿ ಈ ಕೈನಲ್ಲಿ ಏನೇನೋ ಮುಟ್ಬಿಡ್ಬೇಡ ಅಂತೇಳಿ ಮೊದಲು ಅಲ್ಲೊಂದು ನೀರು ಹಾಕಿ ಆಮೇಲೆ ಇನ್ನೊಂದು ನೀರು ಹಾಕಿ. ಗಂಡು ಮಕ್ಕಳು ಅಂದರೆ ಕಿಚನ್ ಒಳಗೆ ಎಂಟ್ರೇ ಇರಲಿಲ್ಲ. ಇವತ್ತು ಯಾಕೆ ಮದುವೆ ಆದಮೇಲೆ ಮಗಳನ್ನು ಗಂಡನ ಮನೆಗೆ ಕಳಿಸಿಲ್ಲ ಅಂತಂದರೆ ಆ ಹುಡುಗನಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸಮಾನತೆ, ಸಮಾನತೆಯ ಹೆಸರಲ್ಲಿ ನೋಡಿ, ನಾನು ಎಂ ಬಿ ಬಿ ಎಸ್ ಮಾಡುವಾಗ ಖಂಡಿತವಾಗಲೂ ಡಾಕ್ಟರ್ ಶರತ್ ಕುಮಾರ್ ಅವರು ಒಪ್ಕೋತಾರೆ, ಹೆಣ್ಮಕ್ಳಿಗೆ ಹೃದಯಾಘಾತ ಅನ್ನೋದೇ ರೇರೆಸ್ಟ್ ಆಫ್ ರೇರ್ ಫೆನೋಮಿನ. ಇದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಜೀನಿ ಕುಡೀರಿ ಎಲ್ಲ ಚೆನ್ನಾಗಾಗ್ಬಿಡತ್ತೆ. ಜೀನಿ ಕುಡಿಯೋದಾಗಿದ್ದರೆ ನಮ್ಮ ಮೈಸೂರು ಮಹಾರಾಜರು ಯಾಕೆ ನಮ್ಮ ದೊಡ್ಡ ಆಸ್ಪತ್ರೆ ಕಟ್ಟಿಸ್ಬೇಕಿತ್ತು? ಜೀನಿ ಫ್ಯಾಕ್ಟ್ರಿ ತೆಗಿಬೋದಿತ್ತು. ಸಿರಿಧಾನ್ಯಗಳು ಅಂತ ಹೇಳ್ತಾ ಇದ್ರಿ, ಸಿರಿಧಾನ್ಯಗಳು ನಮ್ಮ ಆಕಳುಗಳ ಮೇವಾಗಿತ್ತು. ನಾವು ಏನು ತಿನ್ನಬೇಕು ಅದನ್ನೇ ತಿನ್ನೋ ಯೋಗ್ಯತೆನ ನಾವು ಉಳಿಸ್ಕೋಬೇಕಾಗಿತ್ತು, ಉಳಿಸ್ಕೊಳ್ಳಿಲ್ಲ. ಇದ್ರ ಬಗ್ಗೆ ನಾನು ತುಂಬ, ಯಾಕಂದರೆ ಎಲ್ಲ ಕ್ರಿಟಿಕಲಾಗಿ ಹೇಳ್ತಾ ಇದ್ದೀನಿ ಅಂತಲ್ಲ, ವಿ ಹ್ಯಾವ್ ಟು ಕಮ್ ಬ್ಯಾಕ್ ಟು ಬೇಸಿಕ್ಸ್ ಅನ್ನೋದಕ್ಕೆ. ಹೆಣ್ಮಕ್ಳಿಗೆ ಹೃದಯ ಅಷ್ಟು ಗಟ್ಟಿ ಇತ್ತು, ಅವ್ರ ಕಣ್ಣೀರು ಬೇಗ ಬರ್ಬೋದು ಆದರೆ ಅವರು ಭಾಳ ಗಟ್ಟಿ ಇತ್ತು. ಯಾಕಂದರೆ ಪ್ರಾಕೃತಿಕವಾಗಿ ಜೈವಿಕವಾಗಿ ಹೆಣ್ಮಕ್ಕಳು ಅಷ್ಟು ಗಟ್ಟಿ, ಯಾಕಂದರೆ ನಮ್ಮ ಮನುಷ್ಯರ ಒಂದು ಮೂಲ ಪ್ರಕ್ರಿಯೆ ಅಂದರೆ ಸಂತಾನೋತ್ಪತ್ತಿ, ಮುಂದಿನ ಜನ್ರೇಷನ್ ಚೆನ್ನಾಗಿರಬೇಕು ಅಂತ ಹೆಣ್ಮಕ್ಳನ್ನ ಕಾಪಾಡ್ಕೊಂಡು ಹೋಗ್ತಾ ಇತ್ತು. ಸ್ವಲ್ಪ ಜನ ಚಪ್ಪಾಳೆ ಹಾಕಿದ್ರು, ಇನ್ನೂ ಜಾಸ್ತಿ ಹಾಕಿದ್ರೆ ಒಳ್ಳೆಯದು. ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು ಖಂಡಿತ. ಇರಲಿ, ಆಮೇಲೆ ಹೇಳೋ ವಿಚಾರಗಳಿಗೆ ಬೈಬೇಡಿ, ಫಸ್ಟೇ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ರೆ ಆಮೇಲೆ ಇದ್ದಿದ್ದಂಗೆ ಹೇಳ್ಬೋದು ಅಂತಾರಲ್ಲ ಹಾಗೆ. ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಗಂಡ್ಮಕ್ಳಿಗೆ ಬರ್ತಾ ಇದ್ದಿದ್ದು, ಜೆನೆಟಿಕ್ ಡಿಸೀಸಸ್ ಅಂತೀವಲ್ಲ, ಹೆಣ್ಮಕ್ಳು ಬರೀ ಕ್ಯಾರಿಯರ್ಸ್ ಆಗಿದ್ದರು. ಆದರೆ ದುರಂತ ಇವತ್ತು, ಅಲ್ಲಿದ್ದಂಥ ಹೆಣ್ಣು ನಾನು ಮಾಡೋ ಕೆಲಸ ಎಲ್ಲ, ಅಂದರೆ ಗಂಡು ಮಾಡೋ ಕೆಲಸ ಎಲ್ಲ ನಾನು ಮಾಡ್ತೀನಿ ಅಂತ ಬಂದ್ಬಿಟ್ಲು. ಎಲ್ಲದರಲ್ಲೂ ಅವಳಿಗೆ ಎಂಟ್ರಿ ಇದೆ ಇವಾಗ. ಈ ಶತಮಾನದ ಮಾದರಿ ಹೆಣ್ಣು ಅಂತ ಬಂದೋಯ್ತು ಹಾಡುಗಳು. ಆದರೆ ಒಂದು ಕೆಲಸಕ್ಕೆ ಮಾತ್ರ ಹೆಣ್ಮಕ್ಳಿಗೆ ನಿಷೇಧ. ಯಾವ ಕೆಲಸ ಹೇಳಿ? ಫೈರ್ ಬ್ರಿಗೇಡಲ್ಲಿ, ಪ್ರಾಯಶಃ ಗಂಡ್ಮಕ್ಳೇ ಚಪ್ಪಾಳೆ ಹಾಕ್ತಾ ಇರೋದು ಅನ್ಸುತ್ತೆ ಇಲ್ವಾ? ಹೆಣ್ಮಕ್ಳು ಓಕೆ, ಯಾಕೆ ಅಂತ ಹೇಳ್ತೀನಿ ಕೇಳಿ. ಮುಂಚೆ ಹೆಣ್ಮಕ್ಳು ಒಲೆ ಹತ್ತಿಸ್ತಾ ಇದ್ರು, ಇವಾಗ ಮನೆಯೇ ಹತ್ತಿಸಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅದಪ್ಪ ನೋಡಿ, ಪಾಪ ಮನೇಲಿ ಎಷ್ಟು ಕಷ್ಟಪಡ್ತಿದ್ದೀರೋ ಏನೋ, ನನ್ನ ಸಹಾನುಭೂತಿ ಇದೆ ನಿಮಗೆ. ಯಾಕೆ ಫೈರ್ ಬ್ರಿಗೇಡಲ್ಲಿ ಅವರಿಗೆ ಕೆಲಸ ಕೊಡಲ್ಲ ಅಂದರೆ, ಹೆಣ್ಮಕ್ಳಿಗೆ ಬರೀ ಬೆಂಕಿ ಹತ್ಸೆ ಗೊತ್ತು ಹೊರತು ಬೆಂಕಿ ಆರಿಸಿ ಅಲ್ಲ ಅಂತ. ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ. ದೀಪಂ ಜ್ಯೋತಿ ಪರಬ್ರಹ್ಮ, ಹೆಣ್ಣು ಒಂದು ಹಣತೆ ಇದ್ದಂತೆ, ತಾನು ಬೆಂಕಿ ಹತ್ತದ ಅಂದರೆ ದೀಪ ಹತ್ಸೋದಲ್ಲದೆ ಇಡೀ ವಿಶ್ವಕ್ಕೆ ಬೆಳಕನ್ನು ಕೊಡೋದು. ಅದಕ್ಕೆ ತಾನೇ ಪ್ರಕೃತಿಯನ್ನು ತಾಯಿ ಅಂತ ನಾವು ಪೂಜಿಸೋದು. ಆದರೆ ದುರಂತ ಅಂದರೆ ಇವತ್ತು ಯಾಕೆ ಗಂಡು ಮಕ್ಕಳೆಲ್ಲ ಮತ್ತು ಸಮಾಜ ಕೆಡ್ತಾ ಇದೆ ಅಂತಂದರೆ, ಒಳ್ಳೆ ತಾಯಂದಿರಿಲ್ಲ.
ಒಂದು ಮನೆಯನ್ನು ಜವಾಬ್ದಾರಿಯುತವಾಗಿ ನಡೆಸುವಂಥ ಪ್ರೊಫೆಷನ್ನ ಇವತ್ತು ಹೆಣ್ಣು ತ್ಯಜಿಸ್ಬಿಡ್ತಾ ಇದ್ದಾಳೆ. ನೀವು ವಿದ್ಯಾವಂತರಾಗಬೇಡಿ ಅಂತಲ್ಲ ನಾನು ಹೇಳ್ತಾ ಇರೋದು, ನೀವು ಕಾಂಪಿಟಿಷನಲ್ಲಿ ಗಂಡುಮಕ್ಳಿಗಿಂತ ಮುಂದೆ ಹೋಗ್ಬಿಟ್ಟಿದ್ದೀರ. ಇವಾಗ ಯಾವುದೇ ಪ್ರೊಫೆಷನಲ್ ಕಾಲೇಜಲ್ಲಿ ತೊಗೊಂಡ್ರು ಗಂಡುಮಕ್ಳಿಗಿಂತ ಹೆಣ್ಮಕ್ಳೇ ಜಾಸ್ತಿ. ಆದರೆ ಎಲ್ಲಿವರೆಗೆ ಮನೆಯನ್ನು ಕೇಂದ್ರವಾಗಿ ಹೆಣ್ಣು ನಡೆಸೋದಿಲ್ಲ ಅಲ್ಲಿವರೆಗೆ ನಮ್ಮ ಸಮಾಜ ಉದ್ಧಾರ ಆಗಲ್ಲ. ನಾನೊಬ್ಬ ಸೋಷಿಯಲ್ ಸೈಂಟಿಸ್ಟಾಗಿ ಮಾತಾಡ್ತಾ ಇದ್ದೀನಿ, ಸಾಮಾಜಿಕ ವಿಜ್ಞಾನಿಯಾಗಿ ಮಾತಾಡ್ತಾ ಇದ್ದೀನಿ, ನಾಟ್ ಎ ಫಿಸಿಕಲ್ ಸೈಂಟಿಸ್ಟ್. ಯಾಕೆ ಅಂತಂದರೆ ತಂತ್ರಜ್ಞಾನ ಯಾವಾಗಲೂ ನಿಮಗೆ ತೊಂದರೆಯನ್ನು ಕೊಡುತ್ತೆ, ಆದರೆ ವಿಜ್ಞಾನ ಅಂತ ಹೇಳ್ತೀವಲ್ಲ, ವಿಜ್ಞಾನ ಮನುಷ್ಯನ ಅನುಕೂಲವನ್ನು ಮಾಡುತ್ತೆ. ಅದಕ್ಕಿಂತ ಆಧ್ಯಾತ್ಮಿಕ ಜ್ಞಾನ ಅನ್ನೋದು ತಲೆ ತಲೆಮಾರುಗಳು ಒಂದು ಸಂಸ್ಕೃತಿಯನ್ನು ಉಳಿಸುತ್ತೆ ಅನ್ನೋದು. ಅದಕ್ಕೇ ಹೆಣ್ಣಿಗೆ ಮನೆಯ ಜವಾಬ್ದಾರಿ, ಮನೆ ಖಜಾನೆ ಕೀ ಅವಳ ಕೈಗೆ ಹೋಗ್ತಾ ಇತ್ತು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರೆ. ಸಮಯ ಜಾಸ್ತಿ ಆಗ್ತಾ ಇದೆ. ಓಕೆ, ಈ ಕಡೆಯಲ್ಲಿ ಇಟ್ಬಿಟ್ರೆ ಇದೇ ಪ್ರಾಬ್ಲಮ್ಮು. ತುಂಬ ಬುದ್ಧಿವಾದ ಹೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಮುಜುಗರ ಆಗಿರಬೇಕು. ಒಂದೆರಡು ಮಾತುಗಳು ಹೇಳಿಬಿಡ್ತೀನಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರೆ. ಅಂದರೆ ಹೆಣ್ಣೊಂದು ಕಲಿತಾರೆ, ಶಾಲೆ ಒಂದು ತೆರದಂತೆ ಅಂತ. ನಿಜ ನೀವು ಮಾಡಿ, ಆದರೆ ಎಲ್ಲೋ ಒಂದು ಕಡೆ ಇವತ್ತು ನಾನು ಒಬ್ಬ ಮನೋವೈದ್ಯನಾಗಿ ನೋಡ್ತಾ ಇರೋದು, ನಮ್ಮ ಕೌಟುಂಬಿಕ ವ್ಯವಸ್ಥೆ ಆ ಬುನಾದಿ ಅಳಗಾಡ್ತಾ ಇದೆ. ನಮ್ಮ ಸಂಸ್ಕೃತಿ ಉಳಿಬೇಕು ಅಂತ ಅನ್ನೋದಾದರೆ ನಮ್ಮ ಕುಟುಂಬಗಳು ಭದ್ರ ಆಗಬೇಕು. ನಮ್ಮ ಕುಟುಂಬಗಳು ಭದ್ರ ಆಗಬೇಕು ಅಂತಂದರೆ ಗಂಡ ಹೆಂಡತಿ ಆ ಕುಟುಂಬದ ರಥ, ಆ ರಥದ ಎರಡು ಚಕ್ರಗಳು ಬಲಿಷ್ಠವಾಗಿರಬೇಕು. ಮಕ್ಕಳು ಅದರ ಕುದುರೆಗಳಾಗಿ ಏಕಮುಖವಾಗಿ ಹೋಗಬೇಕು. ಒಂದೊಂದು ಮಗು, ಈಗ ಒಂದೇ ಮಗು ಇರೋದು, ಆ ಒಂದೊಂದು ಮಗು ಒಂದೊಂದು ಕಡೆ ಹೋಗಬಾರ್ದು ಅಂತ ಹೇಳ್ತಕ್ಕಂಥದ್ದು. ನೋಡಿ, ಆಧ್ಯಾತ್ಮಿಕವಾಗೇ ನಾನು ಹೇಳಿಬಿಡ್ತೀನಿ, ನಾವು ಬರೋದು ಏನಾದರೂ ಕೊಟ್ಟು ಹೋಗಬೇಕು ಅಂತ. ಅಂದರೆ ಸಾಮಾಜಿಕವಾಗಿ ನಮ್ಮಿಂದ ಏನು ಬದಲಾವಣೆ ತರೋಕ್ಕಾಗತ್ತೆ, ಒಬ್ರಿಗೆ ಬದಲಾವಣೆ ತಂದರೂ ಅದು ಶ್ರೇಷ್ಠ ಅಂತ. ಏನಾದರೂ ಕೊಟ್ಟು ಹೋಗಬೇಕು, ಇನ್ನೊಂದು ಕಳ್ಕೊಂಡು ಹೋಗಬೇಕು. ಏನನ್ನ ಕಳ್ಕೋಬೇಕು? ನಮ್ಮ ಕರ್ಮಗಳನ್ನ ಕಳ್ಕೋಬೇಕು. ಈ ಕೊಟ್ಟೋಗೋ ಮತ್ತು ಕಳ್ಕೊಂಡೋಗೋ ಜಂಜಾಟದಲ್ಲಿ ಒಂದನ್ನು ನೆಟ್ಟು ಹೋಗ್ಬೇಕಂದ್ರೆ, ಆ ಒಂದು ಸಸಿಯನ್ನು ನೆಟ್ಟು ಹೋಗಬೇಕಂತೆ. ಆ ಸಸಿಯನ್ನು ಕೊಟ್ಟು ಸುಮ್ಮನೆ ಹೂವು ಅದು ಇದು ವೇಸ್ಟ್ ಮಾಡದೆ ಒಂದು ಉತ್ಕೃಷ್ಟವಾದ ಕಾರ್ಯಕ್ರಮವನ್ನು ಈ ಶಾಲೆಯವರು ಮಾಡಿದ್ದಾರೆ. ಆಕ್ಮೆ ಅಂದಾಗ ನಾನು ACME ಏನೋ ಅದು ಶಾರ್ಟ್ ಫಾರ್ಮ ಅಂತ ಕೇಳಿದೆ, ಅದು ನೋಡಿದ್ರೆ ಅದು ಪಿನಾಕಲ್ ಅಂತ, ಉತ್ತುಂಗದ ತುಟ್ಟ ತುದಿ. ಪ್ರಾಯಶಃ ಇನ್ನೂ ಹೆಚ್ಚಿನ ಸಮಯ ಇದ್ದಿದ್ದರೆ ನಾನು ಬೇರೆ ರೀತಿ ಮಾತಾಡ್ಬೋದಿತ್ತು, ಆದರೆ ತಾವು ನಿಮ್ಮ ಮಕ್ಕಳ ಸಾಂಸ್ಕೃತಿಕ ಹಬ್ಬವನ್ನು ನೋಡಲಿಕ್ಕೆ ಬಂದಿದ್ದೀರಾ, ಅದಕ್ಕೆ ನಾನು ಗೋಡೆಯಾಗಿ ನಿಂತ್ಕೊಳ್ಳೋದಕ್ಕೆ ಬಯಸೋದಿಲ್ಲ. ಸಮಯ ಆಯಿತು, ಮುಗಿಸ್ಬಿಡ್ತೀನಿ. ತಾಯಿ ಚಾಮುಂಡೇಶ್ವರಿ ತಮಗೆಲ್ಲರಿಗೂ ಚೆನ್ನಾಗಿಟ್ಟಿರಲಿ. ಇಷ್ಟೊತ್ತು ಸಾವಧಾನದಿಂದ ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ, ಜೈ ಹಿಂದ್. Thank you very much, sir. We would love to hear your speech. But here, since 9 o'clock, they are going to turn off the lights. So we are in a bit hurry. There is an end to everything, but we believe that there is never an end, but always a beginning. It is a pleasure to thank our esteemed chief guest, Dr. Ravish, for his gracious presence for this evening program. We thank you, sir. Our sincere thanks to Rotarian Dwarkanath sir for taking out time to be amongst us today. Thank you very much, sir. We thank Rotarian Mohan, President Mysore Club of Rotary Southeast, for his presence. We also thank Rotarian Dr. C. Sharad Kumar, Chairman, Rotary Mysore Southeast Charitable Trust, for gracing the occasion.
We thank all the Rotarians, parents and students for their kind cooperation. Our special thanks to our choreographers, Mr. Darshan and Mr. Prabhakar, without whom this event wouldn't have been possible. We thank the management of Kala Mandir for providing us this hall to conduct our annual day. Our sincere thanks to one and all who have helped us directly or indirectly to make this function a grand success. We will not make you wait. We'll begin up with the cultural events. We request all the dignitaries to please take their seat. A very good evening to one and all gathered here. I am Sneha of Grade 10, along with my co-host Ishan of Grade 5. Audience, if you really want to enjoy the program, please ensure that your mobile phones are in silent mode. Do quality time for your children, and you need to know that every child has worked so hard to give you a beautiful presentation right in front of you. Dance. Dance is the most beautiful form of human expressions. We dance for laughter. We dance for hopes. We are the dancers, we create the dreams. Put your hands together for the charming startup of the show. Yes, that's true. Let's have fun and enjoy the program. Sit back, relax, and be prepared to be enthralled by the splendid performance of our friends. Let's start the cultural program with a welcome dance by our high school friends, Om Ganganapatiye Namaha. Welcome them with your big round of applause. Performance it was. Wasn't it, audience? Let's watch the Tiny Tots also welcoming the gathering with full zeal. A big round of applause to welcome them on the stage. They
it, break it, fix it, trash it, change it, melt it, grade it, jot it, point it, zoom it, press it, snap it, work it, quick erase it, write it, then it, post it, save it, save it, they are just 2.5 to 3 years age. Give them a big round of applause. Parents, don't you think that kids are more creative than the grown-ups? Yes, very true. Now, our high school friends are here to perform for the trending song of today. Audience, any guess? Yeah, come, let's watch.
ಶಿವ ಸಂಭೂತ ಭುವಿ ಸಂಜಾತ ನಂಬಿದ ಬಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ ನಿಂದೆವು ಆರಾಧಿಸುತ ಸಿಗುವಂತವನಾಗ್ಲಿ ದೈವವಾದ್ರೆ Of course, it's yoga. Yoga is more than just a workout. It's actually a combination of four components like postures, breathing practices, deep relaxation and meditation that can transform our health on many different levels. Come, let's watch yoga and enjoy. Yogin chittasya padin vacham malam sharirasya cha vaidyakena yo pakarutam apravaram muninam patanjalim pranjaliran tusmi
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरान तोस्मि योगेन चित्तस्य पदेन वाचा
मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीना पतञ्जलिं प्राञ्जलिरानतोऽस्मि Refreshing it was, wasn't it, Ishan? Yes, of course. Matru Devo Bhava, Pitru Devo Bhava. Wow, what, Ishan? Are you giving hint to the next program? Yes, you are right. Don't you think that our parents are our backbone? Absolutely. There is no replacement for our parents. Now, let's watch up the second standard performance. Let's welcome them with your... जो हम तुम संग है तो फिर क्या हम तू मेरा दिल तू मेरी जान I love you, Daddy. तू मासूम तू शैतान Thank you.
ಸಾರಿ ಮಮ್ಮಾ ಹಾಥೋ ಕಿ ಲಕೀರೇ ಬದಲ್ ಜಾಯೇಂಗಿ ಗಮ್ ಕಿ ಯೇ ಜಂಜೀರೇ ಪಿಘಲ್ ಜಾಯೇಂಗಿ ಹೋ ಖುದಾ ಪೇ ಭೀ ಅಸರ್ ತೂ ದುಆಓಂ ಕಾ ಹೈ ಘರ್ ಮೇರೀ ಮಾಂ ಮೇರೀ ಮಾಂ ಪ್ಯಾರಿ ಮಾಂ ಮಮ್ಮಾ ಹೋ ಮಾಂ ಮೇರೀ ಮಾಂ ಪ್ಯಾರಿ ಮಾಂ ಮಮ್ಮಾ ಬಿಗಡೀ ಕಿಸ್ಮತ್ ಭೀ ಸಂವರ್ ಜಾಯೇಗಿ ಜಿಂದಗಿ ತರಾನೆ ಖುಷಿ ಕೇ ಗಾಯೇಗಿ ತೇರೇ ಹೋತೇ ಕಿಸ್ ಕಾ ಡರ್ ತೂ ದುಆಓಂ ಕಾ ಹೈ ಘರ್ ಮೇರೀ ಮಾಂ ಮೇರೀ ಮಾಂ ಪ್ಯಾರಿ ಮಾಂ ಮಮ್ಮಾ ಹೋ ಮಾಂ ಮೇರೀ ಮಾಂ ಪ್ಯಾರಿ ಮಾಂ ಮಮ್ಮಾ ಪಾಗಿಲ್ಲದೆ ನಾನಿಲ್ಲ ನಮ್ಮ ಪಾಗಿಲ್ಲದೆ ಏನಿಲ್ಲ ಅಪ್ಪನ ಕಂಡರೆ ನಂಗೆ ತುಂಬಾ ಲಾಭ ಮಾಡೋದಿಲ್ಲ ಅವರಿಗೆ ನೋವು ಪಾಗಿಲ್ಲದೆ ನಾನಿಲ್ಲ ನಮ್ಮ ಪಾಗಿಲ್ಲದೆ ಏನಿಲ್ಲ ಅಪ್ಪನ ಕಂಡರೆ ನಂಗೆ ತುಂಬಾ ಲಾಭ ಮಾಡೋದಿಲ್ಲ ಅವರಿಗೆ ನೋವು ಏನೇ ಮಾಡು ಬೈಯೋದಿಲ್ಲ ನನ್ನ ಡ್ಯಾಡಿ ಚಿಕ್ಕೋನಿ ದಾಕ್ಟರ್ ತಿಸ್ತಿದ್ರು ಎ ಬಿ ಸಿ ಡಿ ಪ್ರೀತಿ ಮಾಡೋ ಕಲಿಬೇಕು ಇವರ ನೋಡಿ ಕ್ರಮ ಮಾಡಿರೋ ಬೆಸ್ಟ್ ಪೀಸ್ ನನ್ನ ಡ್ಯಾಡಿ Do you mean to say that we are going to watch martial arts? Yes, Neha. Karate is a form of martial arts which teaches us how to defend ourselves. Come, let's watch. Martial arts in karate.